press the bell icon on the YouTube app and never miss another update. हाय चिल्ड्रन, आज हम हिंदी कक्षा जे के जो सातवां पोयम है यानी सेवेंथ पोयम या गीत है साथी हाथ बढ़ाना, इस गीत को आज हम सीखेंगे। साथी हाथ बढ़ाना, इस गीत के गीतकार के नाम साहिर लुधियानवी है। साहिर लुधियानवी के जन्म 8 मार्च 1921 में हुआ था। इनके जन्म नाम अब्दुल आही साहिर थे, लेकिन बाद में ये क्या बन गए, साहिर लुधियानवी बन गए। साहिर लुधियानवी एक सुप्रसिद्ध शायरा है और गीतकार है। ये काफ़ी फिल्मों में काम किए हैं। इनके द्वारा ये रचाए गए जो आपको दिए है साथी हाथ बढ़ाना, इस गीत को नया दौर, एक फिल्म का नाम है नया दौर, हिंदी फिल्म में ये जो गाना है आपको दिए है, ये गीत है, इसको फिल्माया है यानी फिल्म सॉन्ग बनाए है। समझ में आए ना बच्चों? अब चाहे तो आपको आप एक बार सुनिए गाना, नया दौर फिल्म की साथी हाथ बढ़ाना, ये जो गाना है आपको एक बार सुने तो थोड़ी आसान हो जाएगी ये पोयम। समझ में आए ना बच्चों? अंदर इवर माडरो अंत ऐन निम्ह को साथी हाथ बढ़ाना गीतेन फिल्म सांग आगे माडिदारे नया दौर अंत हेळिबिट्टु फिल्म अल्ली, हिंदी फिल्म ओंदु हळे फिल्म इदु, अर्थ आयता? नीवु हाडन्न केळि स्वल्प ईजी आगुत्ते। अच्छा बच्चों, हम गीत के ओर चलते हैं। साथी हाथ बढ़ाना, मैं बोली साथी हाथ बढ़ाना। साथी का मतलब क्या है, जो सहयोगी या मित्र, फ्रेंड हम कह सकते हैं। हाथ बढ़ाना यानी काम में हेल्प करना, सहाय करना, हाथ में हाथ मिलाकर मिलजुल कर काम करना, इसी को क्या कहते हैं, साथी हाथ बढ़ाना। देखिए बच्चों, हम जो ऐसे कुछ काम होते हैं हम अकेले कर जाते हैं, लेकिन कुछ काम ऐसे होते हैं वो हम क्या हैं, हमें हमारे साथियों के साथ लेना ही पड़ता है, हेल्प लेना पड़ता है ना। एक जो भारी वस्तु रहता है या चीज़ रहता है उसे उठाने के लिए हमें अकेले नहीं होता है ना, हमारे साथियों की ज़रूरत होता है। हमारे साथियों को हमारे साथ लेकर मिलजुल कर काम किए तो हमें थकावट महसूस नहीं होता है, हम जल्दी से थक नहीं जाते हैं और वो काम भी कम समय में पूरा हो जाता है ना बच्चों? मैं आपको बोलती हूँ, एक जो स्टूल को या बेंच को एक रूम से, एक क्लासरूम से या एक जगह से दूसरी जगह उठाकर रखने के लिए मैं आपको एक काम को बोलती हूँ करने के लिए। आप अकेले जाकर उस स्टूल को या बेंच को उठाने गए तो क्या हो जाती है, आप जल्दी ही थक जाते हैं और वो काम बहुत जल्दी नहीं होता है, ज़्यादा टाइम लेती है पूरा होने में, है ना। इसी काम को आप आपके साथी के सहायता से, आपके सहयोगी फ्रेंड्स के सहायता से किए तो इस सारे आपके फ्रेंड्स और आप मिलकर इस बेंच को एक क्लासरूम से दूसरी क्लासरूम रखे तो क्या हो जाती है, इसमें जो काम करने वाले जो सारे स्टूडेंट्स क्या है, यहाँ वो तक नहीं जाते हैं। एक अकेला स्टूडेंट भी तक नहीं जाता है और बहुत ही जल्दी से आप काम करते हैं और बहुत ही कम समय लेती है ना बच्चों? ये जो काम पूरा होने में कम समय लेती है, इसीलिए हमें किसी भी काम को मिलजुल कर दूसरों को सहाय करके करना चाहिए। हम आपके घर में आपके माँ क्या हैं, अकेले ही काम करते रहते हैं सारा काम, आपको क्या करना चाहिए, आपके माँ को हेल्प करना चाहिए। छोटे छोटे हेल्प किए तो माँ को, माँ तक नहीं जाती है सारा काम करने में, है ना। अकेले अकेले काम आप जो छोटे छोटे काम आप माँ को हेल्प किए तो काम करने में, आपके माँ जो दुकानदार को दुकान यानी शॉप को जाकर कुछ लाकर देना माँ को, या आपके जो कपड़ों को ठीक तरह से रखना, आपके जो बुक्स को ठीक तरह से जोड़न करके रखना नीटली, है ना। ऐसे जो कुछ जो छोटे छोटे काम में हम हमारे माँ को, पेरेंट्स को हेल्प किए तो उन्हें थकावट महसूस नहीं होते हैं, वो काम भी माँ अपने काम भी रसोई घर के सारे काम को पूरा कर जाती
जो जल्दी ही पूरा करती हैं वो थक नहीं जाती है ना। इसी को यहाँ जो मेहनत से काम करने वाले जो लोगों के और जो यहाँ मिलजुल कर काम करने वाले लोगों के जो परिश्रम का रिजल्ट क्या होता है, इसके बारे में, इसके रिलेटेड दिए गए ये जो पोयम साथी हाथ बढ़ाना। देखते हैं, साथी हाथ बढ़ाना, एक अकेला तक जाएगा मिलकर बोझ उठाना, साथी हाथ बढ़ाना, साथी हाथ बढ़ाना, साथी काम करने में हेल्प करना, सब मिलजुल कर काम करना चाहिए। एक अकेला तक जाएगा, एक अकेला अंदरे इंडिविजुअली ओब्रे माडिद्रु अंत हेळिद्रे ಏನಾಗುತ್ತೆ, ತಕ್ ಜಾಯೇಗಾ, ತಕ್ನಾಕ ಮತ್ಲಬ್ ಕ್ಯಾ ಹೇ, ಸುಸ್ತ್ ಹೋನಾ, ಟಯರ್ಡ್ ಆಗ್ಬಿಡ್ತಾರೆ, ಬೇಗ ಸುಸ್ತಾಗ್ಬಿಡ್ತಾರೆ। ಮಿಲ್ಕರ್ ಭೋಜ ಉಠಾನಾ, ಸಬ್ ಮಿಲ್ಕರ್ ಓ ಜೊ ಕಾಮ ಕಾ ಭೋಜ ಹೇ, ಭೋಜ ಕಾ ಮತ್ಲಬ್ ಕ್ಯಾ ಹೇ, ಯಹಾ ಭಾರ, ಭೋಜ ಕಾ ಮತ್ಲಬ್ ಕ್ಯಾ ಹೇ, ಭಾರ ಯಾನಿ ವೇಟ, वेट भी हम कह सकते हैं, जो क्या है, जो उनके जो वेट है यानी जो बार है एक काम करने का, एक जो वेट रहता है, भार रहता है, अंदर अद्रद्वु कष्ट ऐन भार इतने आ केस अद्नेलू ऐनमु जो सेरको नावेनो आ भारण होताारेगू कई जोड़ू ना आवस ऐन बेग आगते अकेले नहीं मिलकर बोझ उठाना, काम का जो बोझ है सभी मिलकर उठाना चाहिए, काम का जो भार है सभी मिलकर एक एक भार को उठाना चाहिए, सभी यहाँ क्या करना चाहिए, शेयर करना चाहिए भार को। इधर अर्थ अंदर ऐनो अदर भार ऐन केसद भार ऐन अद्नेलू ईक्वल शेर मू बेग बेग केसान मुगस ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ। ಸಾಥಿ ಹಾತ್ ಬಡಾನಾ, ಇಸ್ ಕಾಮ್ ಕೋ ಪೂರಾ ಕರ್ನೆ ಕೆ ಲಿಯೆ ಸಾಥಿ ಹಾತ್ ಬಡಾನಾ, ಹೆಲ್ಪ್ ಕರ್ನಾ, ಸಹಾಯ ಕರ್ನಾ। ಹಮ್ ಮೆಹನತ್ ವಾಲೋನೇ ಜಬ್ ಭಿ ಮಿಲ್ಕರ್ ಕದಮ್ ಬಡಾಯಾ, ಸಾಗರ್ನೇ ರಸ್ತಾ ಛೋಡಾ, ಪರ್ಬತ್ನೇ ಸೀಸ ಜುಕಾಯಾ, ಫೌಲಾದಿ ಹೇ ಸೀನೆ ಅಪ್ನೇ ಫೌಲಾದಿ ಹೇ ಬಾಹೇ, ಹಮ್ ಚಾಹೇ ತೋ ಚಟ್ಟಾನೋ ಮೇ ಪೈದಾ कर दे राहे, साथी हाथ बढ़ाना। सागर ने, हम मेहनत वालों ने जब भी मिलकर कदम बढ़ाया, मेहनत, मेहनत का मतलब क्या है, परिश्रम, हम परिश्रम करने वाले जो लोग हैं हम साथ मिलकर मिलजुल कर कुछ काम करने के लिए आगे बढ़े, तो यहाँ क्या क्या होता है, कदम बढ़ाना का मतलब क्या है, हमारे जो पैर को आगे रखना, यानी कदम बढ़ाना यानी आगे बढ़ना, काम करने के लिए हम आगे बढ़ना, मुंदुवरद्रे कदम बढ़ाए तो सागर ने रास्ता छोड़ा, सागर ने रास्ता छोड़ा, इसका मतलब क्या है, सागर रास्ता छोड़ा अंदर सागर दारी बिड़ते, इसका मतलब है मानव बहुत कुछ जो क्या है टेक्नोलॉजियों को यहाँ क्या है बनाया है, कौन, मानव ने, सागर के ऊपर कैसे जाना है, सागर को पार करके हम कैसे जाना है, यहाँ ब्रिजेस बनाए हैं, है ना, और सागर के अंदर जाने के लिए भी यहाँ मशीन्स को मानव बनाया है अपने टेक्नोलॉजी के जो बुद्धि पर, बुद्धि से टेक्नोलॉजियों को बनाया है ना, इसी को यहाँ क्या बोल रहे हैं, सागर ने यहाँ रास्ता छोड़ा, मानव अगर टेक्नोलॉजी अंदर उन टेक्नोलॉजी कंडिड़ू सहित अदे ऐन बेलू हेल्प बेको ಹೌದಲ್ವಾ, ಜನರದು ಹೆಲ್ಪ್ ಬೇಕಿಲ್ಲಿ, ಒಬ್ಬರೇ ಟೆಕ್ನಾಲಜಿ ಕಂಡುಹಿಡಿದಿದ್ದಾರೆ ಅಂತ ಹೇಳಿದರೆ ಬ್ರಿಡ್ಜ್ ಮಾಡ್ತಾರೆ ಇವಾಗ, ಜೋ ಬ್ರಿಡ್ಜ್, ಬ್ರಿಡ್ಜ್ ಕಾ ಮತ್ಲಬ್ ಕ್ಯಾ ಹೇ, ಪೂಲ್, ಪೂಲ್ ಯಾನಿ ಬ್ರಿಡ್ಜ್, ಬ್ರಿಡ್ಜ್ ಕೋ ಸಮುದ್ರ ಮೇ ಜೋ ಸಮುದ್ರಕ್ಕೆ ಊಪರ್ ಹಮ್ ಬನಾನೆ ಕೆ ಲಿಯೇ ಹಮೇ ಲೋಗೋಂ ಕಿ ಜರೂರತ್ ಹೋತಾ ಹೇ, ಹೇನಾ, ಅಕೇಲೆ ಯಹಾ ಬ್ರಿಡ್ಜ್ ಮಾಡೋದಕ್ಕೆ ಒಬ್ಬರು ಕಂಡುಹಿಡಿದಿದ್ದಾರೆ ಅಂತ ಹೇಳಿ ಬ್ರಿಡ್ಜ್ ತಯಾರಿಸೋದಕ್ಕೋಸ್ಕರ, ಬ್ರಿಡ್ಜನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ, ಕನ್ಸ್ಟ್ರಕ್ಟ್ ಮಾಡೋದಕ್ಕೋಸ್ಕರ ಇಲ್ಲಿ ನಮಗೆ ಜನರ ಹೆಲ್ಪ್ ಬೇಕೇ ಬೇಕು, ಸಾರೇ ಜೋ ಮಿಲ್ಜುಲ್ ಕರ್ ಕಾಮ ಕಿಯೇ ತೋ ಓ ಬ್ರಿಡ್ಜ್ ಕಾ ಕಾಮ ಕ್ಯಾ ಹೋ ಜಾತಾ ಹೇ, ಯಹಾ ಪೂರಾ ಹೋ ಜಾತಾ ಹೇ, ಸಾಗರ್ ಭಿ ಹಮೇ ರಾಸ್ತಾ ದಿಖಾತಾ ಹೇ। ಹಮ್ ದೂಸರಿ ಎಕ್ಸಾಂಪಲ್ ಲಿಯೇ ತೋ ಇಸೆ ದೂಸರೆ ರೂಟ್ ಮೇ ಭಿ ಹಮ ಸೋಚ ಸಕ್ತೆ ಹೇ ಕಿ ಜೋ ಹಮ ಭಗವಾನ್ ರಾಮ್ ಜಿ ಸಮುದ್ರ ಪಾರ್ ಕರ್ನಾ ಹೇ ತೋ ಓ ಕ್ಯಾ ಕರ್ತಾ ಹೇ, ಜೋ ಸಮುದ್ರ ಪಾರ್ ಕಿಯಾ ತಾ
सॉरी है तो नहीं, जो समुद्र पार किया था जो रामायण में है ना, यहाँ हनुमान के जो सारे साथियाँ मिलकर समुद्र में क्या है पत्थर फेंकते हैं, वो मिलजुल कर पत्थर के एक फूल बनाते हैं वहाँ है ना, अंदर कल्लीना वंतु सेतुवेना मारता है। ये सिर्फ हनुमान जी से नहीं होता था अकेले है ना, ये हनुमान जी के जो साथी है वो सारे साथी मिलकर यहाँ पुल बनाते हैं। जब क्या है सागर भी रास्ता दिखाता है, इन्हें बड़े बड़े मुश्किल, इसका अर्थ है बड़े बड़े मुश्किल काम भी हम मिलजुल कर करने से आसान हो जाता है, ऐसा यहाँ कहने का तात्पर्य है। पर्वत ने शीश झुकाया, पर्वत पर्वत के ऊपर भी जो लोग या मानव चढ़ चुका है, ऐसे जो काम करने के लिए जो बड़े बड़े मुश्किल, यहाँ पर्वत का मतलब क्या है एक बड़ा सा मुश्किल भी क्या हो जाता है, हमारे परिश्रम दे के हमारे जो मिलजुल कर काम करने का जो तरीका देख के उस पर्वत पे क्या करता है यहाँ सिर झुकाता है। शीश का मतलब क्या है यहाँ सिर, शीश का मतलब क्या है सिर, जो हम मिलजुल कर काम करने को देख कर जो पर्वत भी अपना शीश को झुकाता है अंदर अदे सोतोगी नमगे अंदर इली पर्वतद शीश अंत हेळिद्रे दोड्ड दोड्ड कष्टगळु अंत अर्थ आयता, जो बड़े बड़े मुश्किल काम भी क्या हो जाता है यहाँ सरल हो जाती है, ऐसा यहाँ क्या है कहने का अर्थ है। झुकाया फौलादी है सीने अपने, फौलादी है बाहे, जो फौलादी का मतलब क्या है मजबूत, फौलादी का मतलब क्या है मजबूत यानी बहुत ही स्ट्रेंथ वाला अंदर तुम्बा गट्टियागिरोदु, मजबूत सीने अपने फौलादी है बाहे अंदर नम देहद अंगांगळगळु एनागिदे इल्ली नम भुजदल्लि ಶಕ್ತಿ ಇದೆ, ತುಂಬಾನೇ ಶಕ್ತಿ ಇದೆ ಅಂತ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಫೌಲಾದಿಹೆ ಸೀನೆ ಅಪನೆ ಫೌಲಾದಿಹೆ ಬಾಹು, ಬಾಹೆ ಬಾಹೆಕ ಮತ್ಲಬ್ ಬಾಜು ಅಂದರೆ ನಮ್ಮ ಭುಜಗಳಲ್ಲಿ ಶಕ್ತಿ ಇದೆ, ನಮ್ಮ ಅಂತರಂಗದಲ್ಲೂ ಸಹಿತ ಶಕ್ತಿ ಇದೆ ಅಂತ ಹೇಳ್ತಿದ್ದಾರೆ. ಹಮ್ ಚಾಹೇ ತೋ ಚಟ್ಟಾನೋಮೆ ಪೈದಾ ಕರದೆ ರಾಹೆ, ಚಟ್ಟಾನು ಚಟ್ಟಾನೆ ಕ ಮತ್ಲಬ್ ಕ್ಯಾ ಹೇ, ಚಟ್ಟಾನ್ ಕಾ ಮತ್ಲಬ್ ಏಕ್ ಬಡಾ ಸಾ ಪತ್ತರ್, ಬಡಾ ಸಾ ಪತ್ತರ್ ಮೇ ಭಿ ಹಮ್ ಕ್ಯಾ ಕರ್ ಸಕ್ತೆ ಹೇ, ಮಿಲ್ಜುಲ್ ಕರ್ ಕಾಮ್ ಕಿಯೇ ತೋ, परिश्रम लगा के मिलजुल कर काम किए तो एक बड़ा सा पत्थर या चट्टानों में हम क्या कर सकते हैं रास्ता बना सकते हैं अंदर दारियना अली ಮಾಡಬಹುದು ಮಾಡಿದರಲ್ವಾ, ನೀವು ನೋಡಿದಿರಾ ಎಷ್ಟೊಂದು ಎಕ್ಸಾಂಪಲ್ಸ್ ನೋಡಿದಿರಾ, ಎಷ್ಟೊಂದು ಒಂದು ವೇರಿಯಸ್ ಪ್ಲೇಸ್ಗಳನ್ನು ಕೊಟ್ಟಿರ್ತಾರೆ, ಆ ಪ್ಲೇಸ್ಗಳಲ್ಲಿ ನೀವು ನೋಡ್ಬೋದು ಫ್ಯಾಂಟಾಸ್ಟಿಕ್ ಪ್ಲೇಸಸ್ಸು, ಆಮೇಲೆ ತುಂಬ ಡೇಂಜರಸ್ ಪ್ಲೇಸಸ್ಸು, ಅಲ್ಲಿ ಯಾರೂ ಸಹಿತ ಹೋಗೋದಕ್ಕೂ ಆಗೋದಿಲ್ಲ ಅಂಥ ಪ್ಲೇಸ್ಗಳಲ್ಲೆಲ್ಲ ಏನು ಮಾಡಿದ್ದಾರೆ ಮಾನವ ಏನು ಮಾಡಿದ್ದಾನೆ, ಎಷ್ಟೊಂದು ದಾರಿಗಳನ್ನು ಕಂಡುಹಿಡಿದಿದ್ದಾರೆ, ಟ್ರೈನು ಒಂದು ಬ್ರಿಡ್ಜ್ ಮೇಲೆ ಪಾಸ್ ಆಗಿ ಹೋಗುತ್ತೆ ಹೌದಾ, ಅದನ್ನು ಸಹಿತ ಕಂಡುಹಿಡಿದಿದ್ದಾರೆ, ಒಂದು ಬ್ರಿಡ್ಜು ಅಂದರೆ ಕೆಳಗಡೆಗೆ ಇದು ಇದೆ ಸಮುದ್ರ ಇದೆ ಮೇಲೆ ಬ್ರಿಡ್ಜ್ ಇದೆ ಅಲ್ಲೂ ಸಹಿತ ಟ್ರೈನ್ ಪಾಸ್ ಆಗಿ ಹೋಗುತ್ತೆ, ಇಲ್ಲೇ ಹರಿಹರದಲ್ಲೇ ನೋಡ್ಬೋದು ನೀವು ಹೌದಾ, ಅಲ್ಲಿ ಹೊಳೆ ಮೇಲೆ ಬ್ರಿಡ್ಜ್ ಇದೆ, ಅದೆಲ್ಲ ಏನು ಮಾಡಿದ್ದಾರೆ ಒಬ್ಬರೇ ಮಾಡಿದ್ದಾರೆ ಕೆಲಸನ, ಇಲ್ಲ ಎಲ್ಲರೂ ಸೇರಿಕೊಂಡು ವರ್ಕ್ ಮಾಡಿದ್ದಾರೆ ಹೌದಲ್ವಾ, ಆ ರೀತಿ ಮಾಡಿರೋದ್ರಿಂದ ಏನು ಅದೊಂದು ಕಷ್ಟದ ಕೆಲಸನ ಸಹಿತ ಏನಾಗಿದೆ ಸುಲಭ ಆಗಿದೆ, ಆಮೇಲೆ ಕಲ್ಲುಗಳಲ್ಲೂ ಸಹಿತ ಏನು ಮಾಡಿದ್ದಾರೆ ಕಲ್ಲುಗಳಲ್ಲೂ ಸಹಿತ ದಾರಿಯನ್ನು ಕಂಡುಹಿಡಿಬೋದು ನಾವು ಕೆಲಸ, ಅದು ಅದೇ ಅರ್ಥ ಇಲ್ಲಿ ಹೇಳ್ತಾ ಇರೋದು. ಚಟ್ಟಾನ್ಕ ಮತ್ಲಬ್ ಕ್ಯಾ ಹೇ, ಈಗ ಬಹುತ್ ಬಡ ಪತ್ತರ್ बहुत बड़ा पत्थर, क्या बोल रहे हैं यहाँ, जो देखिए यहाँ जो बाती आप जाते बाती देखे होंगे ना, देखे हैं ना, वहाँ जो बड़े बड़े पत्थर है अंदर अली कल्लुगळिंद तुम्बित्तु अली ಹೌದಾ, ಬಡೆ ಬಡೆ ಪತ್ತರೊಂದು ವಹಾ ಜೋ ಪತ್ತರೊಂಕೆ ಬೀಚ್ ಹಿ ರಾಸ್ತಾ ಬನಾಯೇ ಹೇ, ಹಮ್ ಊಪರ್ ಜಾ ಸಕ್ತೆ ಹೇ ವಹಾ, ವಹಾ ಹಿ ಬೀಚ್ ಬೀಚ್ ಮೇ ಕುಚ್ ಕ್ಯಾ ಹೇ ಬೈಠನೆ ಕೆ ಲಿಯೇ, ವಹಿ ಪತ್ತರ್ಕೆ ಬೀಚ್ ಬೀಚ್ ಮೇ ಕ್ಯಾ ಹೇ ಬೈಠನೆ ಕೆ ಲಿಯೇ ಜಗಾ ಬನಾಯೇ ಹೇ, ಆಪ್ ದೇಖೆ ಹೇ ನಾ ಬಾತಿ ಕೆ ಜೋ
बाति में जाकर वह प्लेस है ना, वह देखे होंगे आप, अल हेगि ಕಲ್ಲುಗಳು ಇದೆ ಇಲ್ಲಿ, ಕಲ್ಲುಗಳನ್ನೆಲ್ಲ ಕೊರ್ದು ಕೊರ್ದು ಅಲ್ಲಲ್ಲೇ ಏನು ಮಾಡಿದ್ದಾರೆ, ಶಿಲ್ಪಗಳನ್ನು ಮಾಡಿದ್ದಾರೆ, ಶಿಲ್ಪಗಳನ್ನು ಮಾಡಿದ್ದಾರೆ, ಮತ್ತು ಕುತ್ಕೊಳ್ಳೋದಕ್ಕೆ ಪ್ಲೇಸ್ಗಳನ್ನು ಮಾಡಿದ್ದಾರೆ. ನಾವು ಎತ್ತರಕ್ಕೆ ಹತ್ತು ಹೋಗಬೇಕು ಅಲ್ಲಿ, ಹೌದಲ್ವಾ? ಅದೇ ರೀತಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಅದೆಲ್ಲ ಏನು ಮಾಡಿದ್ದಾರೆ, ಒಬ್ಬರೇ ವ್ಯಕ್ತಿಯಿಂದ ಸಾಧ್ಯ ಆಗಿರುತ್ತಾ? ಅದು ಇಲ್ಲ, ಎಲ್ಲರೂ ಜೊತೆಗೆ ಸೇರಿಕೊಂಡು ಕೆಲಸ ಮಾಡಿರೋದ್ರಿಂದ ಸಾಧ್ಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮೆಹನತ್ ಅಪ್ನೇ ಲೇಖ ಕಿ ರೇಖಾ, ಮೆಹನತ್ ಸೆ ಕ್ಯಾಡರ್ನ ಕಲ್ ಗೈರೋಂಕಿ ಖಾತಿರ್ ಕಿ ಆಜ ಅಪ್ನಿ ಖಾತಿರ್ ಕರ್ನ. ಮೆಹನತ್ ಅಪ್ನೇ ಲೇಖ ಕಿ ರೇಖಾ, ದೇಖೆ ಜೊ ಕ್ಯಾ ಮೆಹನತ್ ಅಪ್ನೇ ಲೇಖ ಕಿ ರೇಖಾ, ಯಾನಿ ಮೆಹನತ್ ಯಾನಿ ಕಾಮ್ ಕರ್ನ ಅಂದರೆ ಪರಿಶ್ರಮ ಲಗಾಕೆ ಕಾಮ್ ಕರ್ನ, ಅಪ್ನೇ ಲೇಖ ಕಿ ರೇಖಾ ಅಂದರೆ ನಮ್ಮ ಹಣೆಯಲ್ಲಿ ಬರ್ದಿರುತ್ತೆ, ನಮ್ಮ ಹಣೆಯಲ್ಲಿ ನಾವು ಪರಿಶ್ರಮ ಹಾಕಿಬಿಟ್ಟು ಮಾಡಬೇಕು ಅಂತ ನಮಗೆ ಬರ್ದಿರುತ್ತೆ. ನೀವು ಅದನ್ನೇನು ಮಾಡಬೇಕೋ ಅದಕ್ಕೆ ತಕ್ಕನಾಗೆ ನೀವು ಪರಿಶ್ರಮ ಹಾಕಿಬಿಟ್ಟು ಕೆಲಸ ಮಾಡಬೇಕು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ನಮ್ಮ ಪಾಡಿಗೆ ನಾವು ಪರಿಶ್ರಮ ಹಾಕಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮೆಹನತ್ ಸೇ ಕ್ಯಾಡರ್ನ, ನಮ್ಮ ಹಣೆಯಲ್ಲೇ ಬರ್ದಿದೆ ಅಂತ ಅಂದಮೇಲೆ ಪರಿಶ್ರಮ ಮಾಡೋದಕ್ಕೆ ನಾವೇಕೆ ಹೆದರಬೇಕು, ಹೌದಾ? ಎಲ್ಲರೂ ಒಗ್ಗಟ್ಟಾಗಿ ಕಷ್ಟಪಟ್ಟು ಕೆಲಸ ಮಾಡಬೇಕು, ಯಾಕೆ ಹೆದರಬೇಕು ಅಂತ ಹೇಳ್ತಿದ್ದಾರೆ. ಕಲ್ ಗೈರೋಂಕಿ ಖಾತಿರ್ಕಿ ಆಜ ಅಪ್ನಿ ಖಾತಿರ್ ಕರ್ನ. ಕಲ್ ಗೈರೋಂಕಿ ಖಾತಿರ್ಕಿ, ಗೈರೋಂಕಿ ಮತಲಬ್ ಕ್ಯಾ ಹೇ ಯಹ ದೂಸರೋಂಕಿ, ಗೈರೋಂಕಿ ಮತಲಬ್ ಕ್ಯಾ ಹೇ ದೂಸರೋಂಕಿ. ಯಹ ದೂಸರೋಂಕಿ, ಕಲ್ ಗೈರೋಂಕಿ ಖಾತಿರ್ಕಿ ಆಜ್ ಅಪ್ನಿ ಖಾತಿರ್ ಕರ್ನ. ಖಾತಿರ್ಕ ಮತಲಬ್ ಕ್ಯಾ ಹೇ ಕೇಲಿಯೇ, ಖಾತಿರ್ಕ ಮತಲಬ್ ಕೇಲಿಯೇ ಅರ್ಥ ಹೋತಾ ಹೇ, ಖಾತಿರ್ಕ ಮತಲಬ್ ಕ್ಯಾ ಹೇ ಕೇಲಿಯೇ. ಯಹ ಕ್ಯಾ ದಿಯೇ ಹೇ ಕಲ್ ಗೈರೋಂಕೇಲಿಯೇ ಕ್ಯಾ ಕಿಯೇ ಹಮ್ ಖಾತಿರ್ಕಿ ಅಂದರೆ ಖಾತಿರ್ಕಿ ಅಂದರೆ ಕಲ್, ಕಲ್ ಕಾ ಮತಲಬ್ ಯಹ ಹಮೇ ಜೋ हम क्या करते थे 1947 के जो पिछले दिन में हम क्या करते थे, यहाँ दूसरों के लिए हम काम किए, यानी ब्रिटिश के अंडर हम काम करते थे, उनके ही कहने से हम काम करते थे, उनके ही अंडर में हम थे, है ना, हमें फ्रीडम नहीं थे उस दिन. जो उन दिनों में यानी 1947 के जो पिछले दिनों में हम क्या करते थे दूसरों के लिए, यहाँ ब्रिटिशों के लिए हम बहुत काम कर चुके मेहनत करके, वो भी ऐसा ही नहीं मेहनत करके ही हम काम किए वहाँ, तब क्या है ऐसे हम काम किए तो दूसरों के लिए, अब हमारे काम हम क्या करना चाहिए. तब के दिन तो बीत गए, 1947 के बाद हमें स्वतंत्र आ चुका यहाँ, है ना, अब हम क्या करना चाहिए, आज हमारे लिए हम मेहनत करके काम करना चाहिए, जीवन में आगे बढ़ने के लिए, हमारे देश को आगे बढ़ाने के लिए हम क्या करना चाहिए, मेहनत से काम करना चाहिए. अंदरे ब्रिटिशर्गोस्कर ना एष्टोंद कष्टपट्टु इन्नोब्रिगोस्कर ना केलस माडिद्वि, गेरों के लिए हम काम किए अंदरे इन्नोब्रिगोस्कर दूसरों के लिए नावेन माडिद्वि ब्रिटिशर्गोस्कर, और नम रिलेशन अल्ल एनु अल्ल ನಮ್ಮ ಸಂಬಂಧನೇ ಇಲ್ಲ ಅವರು, ಅವರಿಗೋಸ್ಕರ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ವಿ, ಅವರಿಗೋಸ್ಕರ ಮಾಡಿದ್ದೀವಿ ಅಂತ ಹೇಳಿದ್ಮೇಲೆ ಇವಾಗ ನಮಗೋಸ್ಕರ ನಾವು ಕಷ್ಟಪಡೋಣ, ನಮ್ಮ ದೇಶನ ಮುಂದುವರ್ಸೋಕ್ಕೋಸ್ಕರ ನಾವು ಕಷ್ಟಪಡೋಣ ಅನ್ನೋ ಅರ್ಥದಲ್ಲಿ ಈ ಲೈನನ್ನು ನಿಮಗೆ ಹೇಳಿದ್ದಾರೆ. ಕಲ್ ಗೇರೋಂಕೆ ಲಿಯೇ ಹಮ್ ಕಾಮ್ ಕಿಯೇ ಆಜ್ ಹಮಾರೆ ಲಿಯೇ ಹಮ್ ಕಾಮ್ ಕರ್ನ ಚಾಹಿಯೆ ಮೆಹನತ್ ಸೇ ಐಸೆ ಯಹ ಬೋಲ್ ರಹೆ ಹೇ. ಅಪ್ನಿ ಮಂಜಿಲ್ ಸಚ್ ಕಿ ಮಂಜಿಲ್ ಅಪ್ನಾ ರಾಸ್ತಾ ನೇಕ್ साथी हाथ बढ़ाना. अपनी मंजिल सच की मंजिल, मंजिल का मतलब क्या है, यहाँ जो गंतव्य हम कहते हैं, यानी मंजिल का मंजिल का मतलब क्या है, जो हमें रीच होने का एक जो सपना अंदरे नम्म वंदु एनिदे गुरी, नम्म गुरी एनिदे अदु एनो नेक का गुरी, नेक का मंजिल, नेक का मतलब क्या है सच्चा ईमानदारी, नेक का मतलब क्या है भला ईमानदारी, नेक का मतलब क्या है ईमानदार या सच्चा भला हो सकता है. हमारा जो इंटेंशन है, हमारा जो नावेन गुरी अंत ऐनिदे नमदु अदु यावर दारियल्लिदे, अदु केट्ट दारियल्लि इल्ल, ईमानदारी अंद्रे सत्यद दारियल्लिदे, ओळ्ळेय दारियल्लिदे, इन्नोब्रिगे ओळ्ळेद माडबेकु अन्नो दारियल्लिदे. ಆದ್ದರಿಂದ ಏನು ಮಾಡಬೇಕು,
में बोले आपको क्या है, यहाँ सच्चा दिल वालों को, जो सच्चे रास्ते में जाने वालों को, वो भी ईमानदारी से काम करने वालों को, परिश्रम के काम करने वालों को, यहाँ भगवान ही खुद रास्ता दिखाता है, भगवान ही साथ देता है ऐसे लोगों को। कैसे लोगों को? जो ईमानदारी से काम करते हैं दूसरों के लिए, जो भला करने वाले लोगों को यहाँ भगवान ही भला करता है। ಅಂದರೆ ಇನ್ನೊಬ್ಬರಿಗೆ ಒಳ್ಳೇದು ಮಾಡೋರಿಗೆ, ಒಳ್ಳೆ ದಾರಿಯಲ್ಲಿ ಪರಿಶ್ರಮ ಹಾಕಿಬಿಟ್ಟು ಕೆಲಸ ಮಾಡೋರಿಗೆ ದೇವರೇ ದಾರಿ ತೋರಿಸ್ತಾನೆ, ದೇವರೇ ಅವರಿಗೆ ಗೆಲುವು ಕೊಡ್ತಾನೆ, ಹೌದಲ್ವಾ? ಹಮಾರ ರಾಸ್ತಾ ಜೋ ಹೇ ಓ ನೇಕ ಕ ರಾಸ್ತಾ ಹೇ, ನಮ್ಮ ದೂಸರಂಗೆ ಲಿಯೆ ಭಲಾ ಕರ್ನೆಕ್ಕೆ ಲಿಯೆ ಮಿಲ್ಜುಲ್ ಕರ್ ಕಾಮ್ ಕರ್ನೆ ಕರ್ ರಹೆ ಹೇ, ದೂಸರಂಕೋ ಯಹ ಬರ್ಬಾದ ಕರ್ನೆಕ್ಕೆ ಲಿಯೆ ಹಮ್ ಕಾಮ್ ನಹೀ ಕರ್ ರಹೆ ಹೇ, ಮಿಲ್ಜುಲ್ ಕರ್ ದೂಸರಂಕೋ ಯಹ ಕ್ಯಾ ಹೇ ಭಲಾ ಕರ್ನೆಕ್ಕೆ ಲಿಯೆ, ಒಳ್ಳೇದು ಮಾಡೋದಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ, ಸೊ साथी हाथ बढ़ाना, ऐसा यहाँ बोल रहे हैं। टर्न द पेज। एक से एक मिले तो कतरा बन जाता है दरिया, एक से एक मिले तो जर्रा बन जाता है सहरा, एक से एक मिले तो कतरा बन जाता है दरिया। कतरा का मतलब क्या है? बूंद। कतरा का मतलब क्या है? कतरा का मतलब है बूंद, यानी ड्रॉप्स। एक एक ड्रॉप्स मिलकर, एक एक बूंद मिलकर यहाँ क्या बन जाता है? दरिया बन जाता है। दरिया का मतलब क्या है? दरिया का मतलब है नदी। दरिया का मतलब क्या है? नदी। एक एक बूंद भी मिलकर क्या बन जाता है? यहाँ एक नदी बनता है ना? जो बारिश के एक एक बूंद जो भूमि पर गिरते हैं तो वहाँ एक नदी, एक पॉट भी क्या हो जाता है, एक नदी क्या हो जाता है यहाँ, जो बन जाता है, ऐसा यहाँ क्या है बोल रहे हैं। अंदर वंदन हनी सेरिद्रे ಏನಾಗುತ್ತೆ, हनी हनी सेरिद्रे हल्ला ಅಂತ ಹೇಳಿದರಲ್ವಾ, ಅದೇ ರೀತಿ ಒಂದೊಂದು ಹನಿನೂ ಸಹಿತ ಸೇರಿಬಿಟ್ಟು ಏನಾಗುತ್ತೆ, ಇಲ್ಲಿ ಬರೀ ಒಂದೇ ಹನಿ ಇದ್ದರೆ ಅದು ನದಿ ಅಂತ ಅನ್ಸ್ಕೊಳುತ್ತಾ? ಇಲ್ಲ. ಹಾಗೆ ಒಬ್ಬನೇ ಮನುಷ್ಯ ಇಲ್ಲಿ ಏನಾದರೂ ಮಾಡೋಕ್ಕೋದ್ರೆ ಸಾಧ್ಯ ಆಗೋದಿಲ್ಲ, ಹೌದಲ್ವಾ? ಎಲ್ಲರೂ ಸೇರಿಕೊಂಡು ಒಂದು ಗ್ರೂಪಲ್ಲಿ ಕೆಲಸ ಮಾಡಿದ್ರು ಅಂದರೆ ಆ ಕೆಲಸ ನಿಜವಾಗ್ಲೂ ಸಕ್ಸಸ್ ಆಗೇ ಆಗುತ್ತೆ, ಹೌದಲ್ವಾ? ಏಕ್ ಏಕ್ ಬೂಂದ್ ಮೇ ಮಿಲ್ಕರ್ ಏಕ್ ಕ್ಯಾ ಬನ್ ಜಾತಿ ಹೇ ಯಹಾ ಏಕ್ ನದಿ ಬನ್ತಾ ಹೇ ಔರ್ ದೇಖೆ ಏಕ್ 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 ರೂಪಾಯಿ ಕೋ ಆಪ್ ಅಪ್ನೇ ಜೋ ಮಾತಾ ಪಿತಾ ಸಭಿ ಬಚ್ಚೆ ಕೋ ದೇತೆ ಹೇ ಮಾತಾ ಪಿತಾ ಏಕ್ ಏಕ್ ರೂಪಾಯಿ ದೋ ದೋ ರೂಪಾಯಿ ರೋಜ್ ದೇತೆ ರಹತೆ ಹೇ देते हैं ना, चॉकलेट खरीदने के लिए, कुछ खरीदने के लिए देते हैं। ऐसे ही पैसों को एक पिग्गी बैंक पर आप रोज़ डालते गए तो वो एक ही जो रुपए क्या हो जाता है, पैसा नहीं यहाँ, एक रुपए क्या हो जाती है, एक दिन एक बड़ा सा अमाउंट बन जाती है ना? उसी तरह यहाँ क्या है, एक एक बूंद को मिलकर यहाँ क्या है, नदी बनता है, एक ग्रुप मिलकर एक सक्सेस का एक काम बन जाता है, ऐसा यहाँ बोल रहे हैं। एक से एक मिले तो जर्रा बन जाता है सहरा। देखिए, एक से एक मिलकर जर्रा, जर्रा का मतलब क्या है यहाँ? जर्रा यानी सैंड, सैंड के जो एक हम क्या बोलते हैं कण, अंदर वंद कण अंत हेल्तीवलवा, वंद सण वंद पी मरळिन कण अंत हेल्तीवलवा, रेत अंद्रे एनु मरळु, एनु सैंड, रेत का मतलब क्या है? ಸ್ಯಾಂಡ್, ಜೋ ಸಾರಿ ಜರ್ರಾ ಅಂತ ಹೇಳಿದಾರಲ್ವಾ, ಜರ್ರಾ ಕ ಮತಲಬ್ ಕ್ಯಾ ಹೇ, ಜರ್ರಾ ಯಾನಿ ರೇತ್ ಕಾ ಕಣ, ಯಾನಿ ಏಕ್ ಏಕ್ ರೇತ್ ಕಾ ಕಣ ಭಿ ಮಿಲ್ಕರ್ ಕ್ಯಾ ಹೋ ಜಾತಾ ಹೈ ಯಹಾ, ಏಕ್ ಸೆಹರಾ ಹೋ ಜಾತಾ ಹೇ, ಸೆಹರಾ ಕಾ ಮತಲಬ್ ಕ್ಯಾ ಹೇ, ಡೆಸರ್ಟ್, ಸೆಹರಾ ಕಾ ಮತಲಬ್ ಕ್ಯಾ ಹೇ, रेगिस्तान भी हम कहते हैं, यानी रेगिस्तान को क्या कहते हैं? डेजर्ट, है ना? एक डेजर्ट भी बनती है यहाँ, एक एक जो रेत का कण मिलकर एक डेजर्ट बन जाती है, हौदलवा?
ಒಂದೊಂದು ಮರಳಿನ ಕಣ ಅಂತ ಸೇರಿಕೊಂಡೆ ಏನಾಗಿದೆ ಅಲ್ಲಿ ಡೆಸರ್ಟ್ ಆಗಿದೆ. ಬರೀ ಒಂದೇ ಮರಳಿನ ಕಣ ಇತ್ತು ಅಂದರೆ ಡೆಸರ್ಟ್ ಆಗೋಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಇಲ್ಲ, ಅಲ್ಲೆಲ್ಲ ಏನಾಗಿದೆ, ಎಲ್ಲ ಮಿಕ್ಸ್ ಆಗಿದೆ. ಅಂದರೆ ಮರಳಿನ ಮಿಕ್ಸ್ ಆಗಿದೆ ಅಂತ ಹೇಳಿದರೆ ಎಲ್ಲ ಕೂಡ್ಕೊಂಡಿದೆ ಮರಳಿನ ಕಣಗಳು, ಎಷ್ಟೊಂದು ಮರಳಿನ ಕಣಗಳು ಕೂಡ್ಕೊಂಡ್ಬಿಟ್ಟು ಏನಾಗಿದೆ ಇಲ್ಲಿ, ಒಂದು ಡೆಸರ್ಟ್ ಆಗಿದೆ. ಯಾನಿ ಸೆಹರಾ, ಸೆಹರಾ ಕಾ ಮತಲಬ್ ಕ್ಯಾ ಹೇ, ರೇಗಿಸ್ತಾನ್. ಏಕೇಕ್ ಜೋ ಝರ್ರಾ ಕಾ ಕಣ್, ಏಕೇಕ್ ರೇತ್ ಕಾ ಕಣ್ ಮಿಲ್ಕರ್ ಏಕ್ ರೇಗಿಸ್ತಾನ್ ಯಾ ಸೆಹರಾ ಬಂತಿ ಹೇ, ಉಸಿ ತರಹ ಅಂಬಿ ಮಿಲ್ಕರ್ ಏಕ್ ಬಡಾ ಕಾಮ ಕೋ ಸಕ್ಸೆಸ್ ಕರ್ನಾ ಚಾಹಿಯೇ. ಏಕ್ ಸೆ ಏಕ್ ಮಿಲೇ ತೋ ರಾಯಿ ಬನ್ ಸಕ್ತಿ ಹೇ ಪರ್ವತ್. ದೇಖೆ, ಏಕ್ ಸೆ ಏಕ್ ಮಿಲಾ ತೋ ರಾಯಿ, ರಾಯಿ ಕಾ ಮತಲಬ್ ಕ್ಯಾ ಹೇ, ಏಕ್ ಛೋಟಿ ಸಿ ಜೋ ಸರ್ಸೋ ಕಾ ಕಣ್, ಸರ್ಸೋ ಕಾ ಜೋ ಸೀಡ್ ಹಮ್ ಬೋಲ್ತೆ ನಾ, ಸರ್ಸೋ ಕಾ ಮತಲಬ್ ಕ್ಯಾ ಹೇ ಯಹಾ, ಮಸ್ಟರ್ಡ್. ರಾಯಿ ಕಾ ಮತಲಬ್ ಕ್ಯಾ ಹೇ, ಮಸ್ಟರ್ಡ್. ರಾಯಿ ಕಾ ಮತಲಬ್ ಕ್ಯಾ ಹೇ, ये जो मस्टर्ड का एक जो क्या है, एक सीड मिलकर, एक सीड यानी एक सीड के साथ बहुत सारे मस्टर्ड के सीड मिलकर, सीड्स मिलकर क्या हो जाती है यहाँ, एक पर्वत बन जाती है. पर्वत का मतलब क्या है, एक पहाड़, एक माउंटेन बन सकती है. अंदर ये लेने हेल्ता इधर ಒಂದೊಂದು ಸಾಸಿವೆ ಕಣನೂ, ಮಸ್ಟರ್ಡ್ ಅಂತ ಹೇಳಿದರೆ ಸಾಸಿವೆ, ಒಂದೊಂದು ಸಾಸಿವೆ ಕಣಗಳು ಸೇರ್ಕೊಂಡ್ಬಿಟ್ಟು ಅದನ್ನು ರಾಶಿ ಹಾಕಿದರೆ ಹೇಗೆ ಕಾಣಿಸುತ್ತೆ, ಒಂದು ಗುಡ್ಡ ಕಣಂಗೆ ಕಾಣಿಸುತ್ತಲ್ವ? ಒಂದೇ ಒಂದು ಹಾಕಿದರೆ ಕಾಣಿಸೋದೇ ಇಲ್ಲ ಅದು, ಹೌದಲ್ವಾ? ಒಂದೇ ಒಂದು ಹಾಕಿದರೆ ಅದು ನಮಗೆ ಕಾಣಿಸೋದೇ ಇಲ್ಲ ರಾಗಿ ಕಾಳು. ಅದೇ ರಾಗಿ ಕಾಳನ್ನು ಪೂರ್ತಿ ರಾಶಿ ಮಾಡಿ ಹಾಕಿದರೆ ಒಂದು ಗುಡ್ಡದ ಥರನೇ ನಮಗೆ ಕಾಣಿಸುತ್ತೆ ಅಲ್ವಾ? ಅದೇ ರೀತಿ ಒಬ್ಬನೇ ವ್ಯಕ್ತಿ ಕೆಲಸ ಮಾಡಬಾರ್ದು, ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡಿದರೆ ಒಂದು ದೊಡ್ಡ ಕೆಲಸನೇ ಅಲ್ಲಿ ಸಾಧ್ಯ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಏಕ್ ಸೆ ಏಕ್ ಮಿಲೇ ತೋ ಇನ್ಸಾ ಬಸ್ ಮೇ ಕರ್ಲೇ ಕಿಸ್ಮತ್. ಏಕ್ ಸೆ ಏಕ್ ಮಿಲೇ ತೋ ಇನ್ಸಾ, ಇನ್ಸಾ ಕಾ ಮತಲಬ್ ಯಹ ಇನ್ಸಾನ್, ಇನ್ಸಾ ಕಾ ಮತಲಬ್ ಕ್ಯಾ ಹೇ, ಏಕ ದೇಖತೆ ಹೇ ಆಪ್, ಮೇ ಯಹ ಲಿಖ್ತಿ ಹೂ. ಇನ್ಸಾ ಕಾ ಮತಲಬ್ ಕ್ಯಾ ಹೇ, ಇನ್ಸಾನ್. ಆಪ್ ಐಸೆ ಭೀ ಲಿಖ್ ಸಕ್ತೆ ಹೋ ಯಾ, ಮನುಷ್ಯ ಭೀ ಲಿಖ್ ಸಕ್ತೆ ಹೋ ಯಾ, ಇನ್ಸಾನ್ ಭೀ ಲಿಖ್ ಸಕ್ತೆ. ಕ್ಯಾ ಹೇ, ಏಕ್ ಸೆ ಯಹ, ಏಕ್ ಸೆ ಏಕ್ ಮಿಲೇ ತೋ ಇನ್ಸಾನ್, ಯಾನಿ ಏಕ್ ಇನ್ಸಾನ್ ಔರ್ ದೂಸರೆ ಇನ್ಸಾನ್, ಬಹುತ್ ಸಾರೆ ಇನ್ಸಾನ್, ಬಹುತ್ ಸಾರೆ ಮನುಷ್ಯ ಮಿಲ್ಕರ್ ಕ್ಯಾ ಹೋ ಜಾತಿ ಯಹ, ಬಸ್ ಮೇ ಕರ್ ಸಕ್ತೆ ಹೇ ಕಿಸ್ಮತ್. ಬಸ್ ಯಾನಿ ವಶ್, ಬಸ್ ಮೇ ಕರ್ನಾ ಯಾನಿ ವಶ್ ಮೇ, ಅಂದರೆ ಏನನ್ನ ಇಲ್ಲಿ ಕಿಸ್ಮತ್ ಅಂದರೆ ಅದೃಷ್ಟನ ಏನು ಮಾಡ್ಕೋಬೋದು, ನಾವು ವಶದಲ್ಲಿ ಮಾಡ್ಕೋಬೋದು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದರೆ ಅಂತ ಹೇಳ್ತಿದ್ದಾರೆ. ಅರ್ಥ ಆಗ್ತಿದೆ ನಮ್ಮ ಮಕ್ಕಳೇ? ಜೋ ಸಾಥಿ ಹಾತ್ ಬಡಾನ, ಏಸೆ ಹಮೇ ಜೊ ಕೋಯಿ ಭೀ ಕಾಮ್ ಕೋ ಯಹ ಮಿಲ್ಜುಲ್ ಕರ್ ಕರ್ನೆ ಸೆ, ಓ ಭೀ ಪರಿಶ್ರಮ ಲಗಾ ಕೆ ಕರ್ನೆ ಸೆ, ಓ ಬಹುತ್ ಕಾಮ್ ಯಹ ಜೊ ಹಮ್ ಕ್ಯಾ ಹೇ ಏ ಕಾಮ್ ಹಮಸೆ ನಹಿ ಹೋತಾ ಹೇ, ಏ ಅಸಾಧಾರಣ ಕಾಮ್ ಹೇ, ಏಸಾ ಹಮ್ ಸೋಚ್ ಕೆ ಬೈಠೆ ತೋ ಕುಚ್ ಕಾಮ್ ನಹಿ ಹೋತಾ ಹೇ, ವಹಿ ಹಮಾರೆ ಸಾಥಿಯೋ ಕೆ ಸಾಥ್ ಮಿಲ್ಕರ್ ಮಿಲ್ಜುಲ್ ಕರ್ ಹಮ್ ಕಾಮ್ ಕಿಯೇ ತೋ ಯಹ ಕೋಯಿ ಭೀ ಜೊ ಅಸಾಧಾರಣ ಕಾಮ್ ಭೀ ಕ್ಯಾ ಹೋ ಜಾತಾ ಹೇ, ಯಹ ಸಾಧಾರಣ ಕಾಮ್ ಹೋತಾ ಹೇ, ಅಂದರೆ ತುಂಬಾ ಕಷ್ಟ ಇರುವಂಥ ಕಾಮ್ ಏನಾಗುತ್ತೆ ಇಲ್ಲಿ, ಕೆಲಸ ಏನಾಗುತ್ತೆ ತುಂಬಾ ಸರಳ ಆಗಿಬಿಡುತ್ತೆ ನಮಗೆ, ಹೌದಲ್ವಾ? ಆಮೇಲೆ ಒಬ್ಬ ವ್ಯಕ್ತಿನೂ ಸಹಿತ ಇಲ್ಲಿ ಏನಾಗೋದಿಲ್ಲ, ನಾವು ಒಂದು ಏನಾದರೂ ದೊಡ್ಡ ಕಲ್ಲನ್ನು ಎತ್ಕೊಂಡು ಬರಬೇಕಪ್ಪ ಅಂತ ಹೇಳಿದರೆ ನಮ್ಗೆ ಒಬ್ರ ಕೈಯಲ್ಲೇ ಆಗೋದಕ್ಕೆ ಎತ್ತೋದಕ್ಕಾಗುತ್ತಾ? ನಮಗೆ ಆಗೋದಿಲ್ಲ. ಆ ರೀತಿ ನಾವು ಪ್ರಯತ್ನ ಮಾಡೋದಕ್ಕೆ ಹೋದ್ರೂ ಸಹಿತ ನಾವೇನಾಗ್ಬಿಡ್ತೀವಿ, ಸುಸ್ತಾಗ್ಬಿಡ್ತೀವಿ ಬೇಗ, ಹೌದಾ? ಅಥವಾ ಏನಾದರೂ ಮಾಡ್ಕೊಂಡ್ಬಿಡ್ತೀವಿ ತೊಂದರೆನ, ಇಲ್ಲಾಂದರೆ ಅದನ್ನು ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಅದೇ ಒಂದು 10 ಜನ ಸೇರ್ಕೊಂಡ್ಬಿಟ್ಟು ಅದನ್ನು ಎಲ್ಲರೂ ಸೇರಿಕೊಂಡು ಆ ಕಲ್ಲನ್ನು ಎತ್ತಿದರೆ ಬೇಗ ಬೇಗನೇ ಆಗಿಬಿಡುತ್ತೆ. ಆಮೇಲೆ ಅಲ್ಲಿ ಯಾರ್ಯಾರು ಅದನ್ನು ಕೆಲಸ ಮಾಡೋದಕ್ಕೆ ಸೇರಿಕೊಂಡಿರ್ತಾರೋ ಆ ಒಬ್ಬ ವ್ಯಕ್ತಿನೂ ಸಹಿತ ಅದರಲ್ಲಿ ಜಾಸ್ತಿ ಸುಸ್ತಾಗಿರೋದಿಲ್ಲ, ಹೌದ್ ತಾನೇ? ಒಂದು ಕಾರ್ ಕೆಟ್ಟೋಗಿರುತ್ತಪ್ಪ, ಅದನ್ನು ದಬ್ಬಬೇಕು. ಏಕ್ ಅಕೇಲ ವ್ಯಕ್ತಿ ಜಾಕರ್ ಸೇ ಕ್ಯಾ ಹೇ ಪುಷ್ ಕರ್ ಸಕ್ತೆ ಹೇ ಕ್ಯಾ, ನಹಿ.
ಇಲ್ಲಿ ಏನು ಮಾಡಬೇಕು, ಒಂದಿಬ್ಬರು ಮೂರು ಜನ ಸೇರ್ಕೊಂಡು ಅದನ್ನು ಪುಷ್ ಮಾಡಿದರೆ ಏನಾಗುತ್ತೆ, ಕಾರು ಮುಂದೋಗುತ್ತೆ. ಸ್ಕೂಲ್ ಫಂಕ್ಷನ್ಗಳಲ್ಲಾದ್ರೂ ಅಷ್ಟೇ, ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನು ಮಾಡ್ಕೊತಾ ಹೋದರೆ ಏನಾಗುತ್ತೆ, ಆ ಕೆಲಸ ಬೇಗನೇ ಆಗುತ್ತೆ, ಪ್ಲಸ್ ಏನಾಗುತ್ತೆ ತುಂಬಾ ಕಡಿಮೆ ಸಮಯದಲ್ಲಿ ಆಗುತ್ತೆ, ಯಾರಿಗೂ ಸುಸ್ತು ಆಗೋದಿಲ್ಲ. ಎಲ್ಲ ಕೆಲಸನೂ ಒಬ್ಬರೇ ಮಾಡ್ತಾರೆ ಅಂತ ಹೇಳಿದರೆ ಕಷ್ಟ ಆಗುತ್ತಲ್ವಾ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವೇನು ಮಾಡಬೇಕು, ಎಲ್ಲರೂ ನಮಗೇನಾದರೂ ಒಂದು ಯೋಚನೆ ಬಂತು ಅಂದರೆ ಅದನ್ನು ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೋಬೇಕು, ಅವ್ರ ಹೆಲ್ಪ್ ತೊಗೋಬೇಕು. ಒಬ್ಬೊಬ್ಬರೇ ಡಿಸಿಷನ್ ತೊಗೋಬಾರ್ದು, ಅದನ್ನ ಇನ್ನೊಬ್ಬರ ಹತ್ರ ಹೆಲ್ಪ್ ತೊಗೊಂಡು ಅವರೂ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡಿದರೆ ನಾವು ಮಾಡೋ ತಪ್ಪುಗಳು ಅವ್ರಿಗೂ ಗೊತ್ತಾಗುತ್ತೆ, ಅವ್ರು ಮಾಡೋ ಮಿಸ್ಟೇಕ್ಸ್ ನಮಗೂ ಗೊತ್ತಾಗುತ್ತೆ. ಆವಾಗ ಇಬ್ರೂ ಮಿಸ್ಟೇಕ್ಗಳನ್ನು ಸರಿ ಮಾಡ್ಕೊಂಬಿಟ್ಟು ಒಂದು ಒಳ್ಳೆ ಒಂದು ಏನು ಮಾಡ್ಬೋದು, ಸಕ್ಸಸ್ಸನ್ನು ಅಥವಾ ಒಂದು ಒಳ್ಳೆ ಒಂದು ಕ್ರಿಯೇಷನನ್ನೇ ಮಾಡ್ಬೋದು ನಾವು, ಹೌದಲ್ವಾ? ಅದರಲ್ಲಿ ವಿತೌಟ್ ಎನಿ ಮಿಸ್ಟೇಕ್ಸ್ ನಾವು ಆ ಕ್ರಿಯೇಷನನ್ನು ಮಾಡ್ಬೋದು. ಇಲ್ಲಿ ಒಬ್ಬರೇ ನಾವು ಮಾಡ್ತಾ ಹೋಗ್ತೀವಿ ಅಂದರೆ ನಾವು ಮಾಡೋ ತಪ್ಪುಗಳು ನಮಗೆ ಕಾಣಿಸೋದಿಲ್ಲ, ಗೊತ್ತಾಗೋದಿಲ್ಲ, ಹೌದು ತಾನೇ? ಸ್ವಲ್ಪ ಜನನ ಸೇರ್ಕೊಂಡು ಮಾಡಿದರೆ, ಸೇರಿಸ್ಕೊಂಡು ಮಾಡಿದರೆ, ಎಲ್ಲರ ಹತ್ರನೂ ಡಿಸ್ಕಷನ್ ಮಾಡಿದರೆ ಫ್ರೆಂಡ್ಸ್ಗಳ ಜೊತೆಗೆ, ಆವಾಗ ಅವ್ರು ಮಾಡೋ ತಪ್ಪುಗಳು, ಅವ್ರು ಕೊಡೋ ಡಿಸಿಷನ್, ಅವ್ರು ಕೊಡೋ ಒಂದು ಸಲಹೆಗಳು, ಹೌದಾ, ಇದೆಲ್ಲ ನಮಗೇನಾಗುತ್ತೆ, ಹೆಲ್ಪ್ ಆಗುತ್ತೆ. ಆವಾಗ ಅಲ್ಲಿ ತಪ್ಪಾಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ, ಕೆಲಸನೂ ಬೇಗ ಆಗುತ್ತೆ, ಹೌದಲ್ವಾ? ನಾವೇ ಒಬ್ಬರೇ ಎಲ್ಲ ತಲೆ ಕೆಡಿಸ್ಕೋಬೇಕಪ್ಪ ಅನ್ನೋದು ತಪ್ಪುತ್ತೆ, ಹೌದು ತಾನೇ? ಅದೇ ಅರ್ಥದಲ್ಲಿ ಹೇಳಿರುವಂತಹ ಒಂದು ಗೀತೆ ಇದು. ಅಚ್ಚಾ ಬಚ್ಚೋ, ಅಭಮ್ ಜೋ ಪ್ರಶ್ನ ಅಭ್ಯಾಸ ಕೇ ಓರ್ ಜಾತೆ ಹೇ ದೇಖಿ ಯಹಾ ಇಸ್ ಗೀತ ಕಿ ಕಿನ್ ಕಿನ್ ಪಂಕ್ತಿಯೋ ಕೋ ತುಮ್ ಅಪನೇ ಆಸ್ ಪಾಸ್ ಕಿ ಜಿಂದಗಿ ಮೇ ಘಟತೆ ಹುಯೆ ದೇಖ್ ಸಕ್ತೆ ಹೋ. ಅಂದರೆ ಇದರಲ್ಲಿ ಏನೇನು ಕೆಲಸಗಳು, ಜೋ ಕಿನ್ ಕಿನ್ ಜೋ ಪಂಕ್ತಿಯೋ ಆಸ್ ಪಾಸ್ ಮೇ ಘಟತೆ ಹುಯೆ ದೇಖತೆ ಹೋ, ಆಸ್ ಪಾಸ್ ಮೇ ಕಹಾ ಘಟತೆ ಹೇ ಅಪ್ ದೇಖ್ ಸಕ್ತೆ ಹೇ ಕಿ ಜೋ ಕ್ಯಾ ಹೇ ಮೆಹನತ್ ಜೋ ಕಿಸಿ ಬಿ ಜೋ ಬಿಲ್ಡಿಂಗ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕರ್ನೆ ಮೇ ವಹಾ ಏಕೆ ಆದ್ಮಿ ಕಾಮ ನಹಿ ಕರ್ತೆ ರೇತೆ ಹೇ ಕರ್ತಾ ರೇತಾ ಹೇ ಉನ್ಕೆ ಸಾಥ್ ಬಹುತ್ ಸಾರೆ ಜೋ ವ್ಯಕ್ತಿಯ ಕಾಮ ಕರ್ತೆ ರೇತೆ ಹೇ ಹೇನಾ ಔರ್ ಫಿರ್ ಕ್ಯಾ ಯಹ ಸಾಗರ್ನೇ ರಾಸ್ತಾ ಛೋಡಾ ಪರ್ವತ್ನೇ ಸೀಸ್ ಜುಕಾಯ ಸಾಹಿರ್ನೇ ಐಸೆ ಕ್ಯೂ ಕಹಾ ಲಿಖೋ. ಐಸೆ ಮೇ ಆಪ್ಕೋ ಯಹ ಜೋ ಪೊಯಮ್ ಕೆ ಎಕ್ಸ್ಪ್ಲನೇಷನ್ ಮೇ ಬಿ ಆಪ್ಕೋ ಬೋಲ್ ಚುಕ್ಕಿ ಕ್ಯೂ ಸಾಗರ್ನೇ ರಾಸ್ತಾ ಛೋಡಾ ಔರ್ ಕ್ಯೂ ಜೋ ಮೆಹನತ್ ಕರ್ನೆ ವಾಲಂಕೆ ಕಭಿ ಹಾರ್ ನಹಿ ಹೋತೆ ಇಸ್ ಅರ್ಥ ಮೇ ಯಹ ಬೋಲೆ ಹೇ. ಫಿರ್ ಯಹ ಗೀತ ಮೇ ಸೀನ್ ಸೀನೆ ಔರ್ ಬಾಹೋಂಕೆ ಫೌಲಾದಿ ಕ್ಯೂ ಕಹಾ ಯಾನಿ ಯಹ ಹರೇಕ್ ವ್ಯಕ್ತಿ ಮೇ ಜೋ ಶಕ್ತಿ ಭಗವಾನ್ ದಿಯೇ ರೇತೆ ಹೇ ಭಗವಾನ್ ದೇತಾ ಹೇ ದಿಯೇ ರೇತಾ ಹೇ ಭಗವಾನ್ ಲೇಕಿನ್ ಹಮ್ ಕ್ಯಾ ಕರ್ನಾ ಚಾಹಿ ಉಸ್ಕಾ ಉಪಯೋಗ ಕರ್ನಾ ಚಾಹಿ ಸಹಿ ತರಸ್ಸೆ, ಹೌದಾ? ಆ ಕೆಲಸನ ಎಲ್ಲಾದರೂ ದೇವರು ಎಲ್ಲರಲ್ಲೂ ಏನು ಕೊಟ್ಟಿರ್ತಾನೆ, ಶಕ್ತಿ ಕೊಟ್ಟಿರ್ತಾನೆ. ಆದರೆ ನಾವೇನು ಮಾಡ್ತೀವಿ, ಶಕ್ತಿನೇ ಇಲ್ದೋರ ಥರ ಲೇಜಿಯಾಗಿ ಕೂತ್ಕೊಂಡಿರ್ತೀವಿ. ಅದೇ ಮನಸ್ಸು ಮಾಡಿಬಿಟ್ಟು ಎದ್ದು ಕೆಲಸ ಮಾಡಿಬಿಟ್ರೆ ಎಂಥ ಕಷ್ಟದ ಕೆಲಸನ ಈಸಿ ಆಗುತ್ತೆ, ಆ ರೀತಿ ಹೇಳಿದ್ದಾರೆ. ಗೀತಸೆ ಹಾಗೆ ಅಪನೇ ಆಸ್ ಪಾಸ್ ತುಮ್ ಕಿಸೆ ಸಾತಿ ಮಾಂತೆ ಹೋ ಅವ್ರ ಕ್ಯೂ ಇಸುಸೆ ಮಿಲ್ತೆ ಜುಲ್ತೆ ಕ್ಯೂ ಶಬ್ದ ಕೋಸಕ್ ಲಿಖೋ. ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ನೀವು ಫ್ರೆಂಡ್ಸ್ ಅಂತ ಹೇಳ್ತೀರಾ, ಅವ್ರ ಜೊತೆ ಸೇರಿಕೊಂಡು ಯಾವ ಕೆಲಸಗಳನ್ನು ನೀವು ಮಾಡ್ಬೋದು, ಇದನ್ನು ನೀವು ಮಾಡಬೇಕು. ಅಪ್ಪನ ದುಃಖ ಬಿ ಹೇಕ್ ಹೇ ಅಪ್ನಿ ಜೋ ಸುಖ ಬಿ ಏಕ್ ಹೇ ಕಕ್ಷಾ ಮೊಹಲೆ ಅವ್ರ ಗಾಂವ್ ಶೆಹರ್ಕೆ ಕಿಸ್ ಕಿಸ್ ತರ ಸಾತಿ ಓಂಕೆ ಬೀಚ್ ತುಮ್ ಇಸ್ ವಾಕ್ಯಕ್ಕೆ ಸಚ್ಚಾಯಿ ಮೆಹಸೂಸ್ ಹೋತಿ ಹೇ. ಅಪ್ನ ದುಃಖ ಬಿ ಹೇಕೆ ಹೇ ಅಪ್ನಿ ಸುಖ ಬಿ ಹೇ ಏಕ್ ಹೇ ಅನಿ ಯಹ ಮೊಹಲಾ ಮೇ ದೇಖ ರೇ ಹೇ ಕಕ್ಷಾ ಮೇ ದೇಖ ರೇ ಹೇ ಕಕ್ಷಾಕ್ಕೆ ಬಾತ್ ಹಮ್ ಲಿಯೇ ತೋ ಯಹ ಕರೆಂಟ್ ಜಾಯೇ ತೋ ಗರ್ಮಿಕೆ ದಿನೋ ಮೇ ಕರೆಂಟ್ ಜಾಯೇ ತೋ ಆಪ್ಕೋ ಕ್ಯಾ ಹೇ ತಕ್ಲೀಫ್ ಹೋ ಜಾತಿ ಹೇ ಬೈಠ್ನೆ ಮೇ ಕ್ಯೂ ಬಹುತ್ ಸ್ವೆಟ್ ಹೋತಿ ರೇತಿ ಹೇ ಆಪ್. ಅಂದರೆ ಇಲ್ಲಿ ಏನಂತ ಹೇಳಿದರೆ ಸುಖ ಮತ್ತು ದುಃಖ ಎಲ್ರದ್ದು ಒಂದೇ, ಎಲ್ರಿಗೂ ಒಂದೇ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಯಾವ ಟೈಮಲ್ಲಿ ನೀವು ನಿಮ್ಮ ಕ್ಲಾಸ್ ರೂಮಲ್ಲಿ ಯಾವ ರೀತಿ ನೀವು ಫೀಲ್ ಆಗ್ತೀರಾ, ಹೊರಗಡೆ ನಿಮ್ಮ ಸ್ಟ್ರೀಟಲ್ಲಿ ಅಥವಾ ನಿಮ್ಮ ರೋಡಲ್ಲಿ ಯಾವ ರೀತಿ ನೀವು ಫೀಲ್ ಆಗ್ತೀರಾ ಅಂತ ಕೇಳ್ತಿದ್ದಾರೆ. ಇಲ್ಲಿ ಕ್ಲಾಸ್ ರೂಮಲ್ಲಿ ಕರೆಂಟ್ ಹೋಯ್ತು ಅಂದರೆ ಏನಾಗುತ್ತೆ, ಎಲ್ರಿಗೂ ಫೀಲ್ ಆಗುತ್ತೆ ತಾನೇ? ಕರೆಂಟ್ ಬಂತು ಅಂದರೆ ಎಲ್ರಿಗೂ ಸುಖ ಸಿಕ್ಕ ಹಾಗೆ, ಅಂದರೆ ಗಾಳಿ ತೊಗೊಳ್ತೀರಾ, ಸ್ವಲ್ಪ ನಿಮಗೆ ಏನಾಗುತ್ತೆ, ಫ್ರೀ ಫೀಲ್ ಆಗುತ್ತೆ, ಹೌದಲ್ವಾ? ಆ ರೀತಿ ಹೇಳ್ತಿದ್ದಾರೆ. ದುಃಖ ಕರೆಂಟ್ ಹೋದರೆ ಎಲ್ರಿಗೂ ಶೆಕೆ ಆಗುತ್ತೆ, ಹೌದಲ್ವಾ? ಆ ರೀತಿ ನಾವು ತೊಗೋಬೋದು ಕಕ್ಷೆಯಲ್ಲಿ. ಮೊಹಲ ಅಂದರೆ ಸ್ಟ್ರೀಟ್. ನಿಮ್ಮ ರೋಡಲ್ಲಿ ನೆಲ್ಲಿ ನೀರು ಬರ್ತಾ ಇಲ್ಲಪ್ಪ ಅಂತ ಹೇಳಿದರೆ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ನೆಲ್ಲಿ ನೀರು ಬಂದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ, ಹೆಲ್ಪ್ ಆಗುತ್ತೆ. ಇಸ್ ಗೀತಕ್ಕೋ ತುಮ್ ಕಿಸ್ ಮೊಹಲೆ ಮೇ ಗುನ್ಗುನಾ ಸಕ್ತೆ ಹೋ. ಇಸ್ ಗೀತಕ್ಕೋ ಕಿಸ್ ಮೊಹಲೆ ಮೇ ತುಮ್ ಗುನ್ಗುನಾ ಸಕ್ತೆ ಹೋ ಎಲ್ಲಿ ಹೇಳ್ಬೋದು? ನಿಮ್ಮ ಸ್ಕೂಲ್ ಆ್ಯನ್ಯುಲ್ ಡೇ ಫಂಕ್ಷನಲ್ಲಿ ಸಹಿತ ಇದನ್ನು ನೀವು ಹೇಳ್ಬೋದು, ಹೌದಲ್ವಾ?
ಎಲ್ಲರೂ ನಾವು ಒಟ್ಟಿಗೆ ಕೂಡಿ ಕೆಲಸ ಮಾಡಿದರೆ ಆ್ಯನ್ಯುಲ್ ಡೇ ಫಂಕ್ಷನ್ ಚೆನ್ನಾಗಿ ನಡೆಯುತ್ತೆ, ಹೌದಲ್ವಾ? ಫಿರ್ ದೇಖ್ತೆ ಹೇ ಏಕ ಅಕೇಲಾ, ಫೋರ್ತ್ ಒನ್, ಏಕ ಅಕೇಲಾ ತಕ್ ಜಾಯೇಗಾ ಮಿಲ್ಕರ್ ಬೋಜ ಉಠಾನಾ, ತುಮ್ ಅಪ್ನೇ ಘರ್ ಮೇ ಇಸ್ ಬಾತ್ ಕಾ ಧ್ಯಾನ್ ಕೈಸೆ ರಖ್ ಸಕ್ತೆ ಹೋ, ತುಮ್ ಅಪ್ನೇ ಘರ್ ಮೇ ಯಹಾ ಜೋ ಕ್ಯಾ ಬೋಲ್ ರಹೆ ಹೇ ಏಕ ಅಕೇಲೆ ಮೇ ಪೆಹ್ಲೇ ಹೀ ಆಪ್ಕೋ ಬೋಲಿ ಜೋ ಆಪ್ಕೆ ಮಾತಾ ಪಿತಾ ಕೋ ಆಪ್ ಹೆಲ್ಪ್ ಕರ್ನಾ ಚಾಹಿಯೆ, ಅಗರ್ ಐಸೆ ಕಿಯೇ ತೋ ಮಾತಾ ಪಿತಾಕ್ಕೆ ಭೀ ಜೋ ಕಾಮ್ ಜಲ್ದಿ ಸೆ ಹೋ ಜಾತಿ ಹೇ. ಪಾಪಾ ಕೆ ಕಾಮ್ ಔರ್ ಮಾ ಕೆ ಕಾಮ್ ಕ್ಯಾ ಕ್ಯಾ ಹೇ, ಮಾ ಘರ್ ಮೇ ಕ್ಯಾ ಹೇ ಖಾನಾ ಪಕಾತಿ ಹೇ ಔರ್ ಪಾಪಾ ಬಾಹರ್ ಆಫೀಸ್ ಜಾಕರ್ ಕಾಮ್ ಕರ್ಕೆ ಆತೆ ಹೇ, ಔರ್ ಯಹಾ ಜೊ ಪೇರೆಂಟ್ಸ್ ದೋನೋ ಭೀ ಕ್ಯಾ ಕರ್ತೆ ಹೇ ಕಾಮ್ ಕರ್ತೆ ರಹತೆ ಹೇ ತೋ ದೋನೋ ಭೀ ಬಾಹರ್ ಭೀ ಕಾಮ್ ಕರ್ತೆ ಹೇ ಔರ್ ಘರ್ ಮೇ ಆಕರ್ ಭೀ ಕಾಮ್ ಕರ್ತೆ ಹೇ. ಕ್ಯಾ ವೇ ಏಕ್ ದೂಸರೆ ಕಾ ಹಾಥ್ ಬಟಾತೆ? ಹಾಂ ಬಟಾತೆ ಹೇ, ಜರೂರ್ ಬಟಾತೆ ಹೇ. ಪಾಪಾ ಔರ್ ಮಮ್ಮಿ ಏಕ್ ದೂಸರೆ ಕೆ ಲೀ ಹೆಲ್ಪ್ ಕರ್ತೆ ಹೇ, ಜೊ ಕುಚ್ ಘರ್ ಕೆ ರಿಲೇಟೆಡ್ ಕಾಮ್ ಹೇ ತೋ ಜೊ ರೇಷನ್ ಲಾನಾ ಹೇ ತೋ ಕರೆಂಟ್ ಬಿಲ್ ಕೋ ಪೇ ಕರ್ಕೆ ಆನಾ ಹೇ ತೋ ಯಾ ಕುಚ್ ಸಾಮಾನ್ ಲಾನಾ ಹೇ ತೋ ಐಸೆ ಹೇ ಜೊ ಅಲಗ್ ಅಲಗ್ ಬ್ಯಾಂಕ್ ಜಾನಾ ಹೇ ತೋ ಏಕ್ ದೂಸರೆ ಕ್ಯಾ ಕರ್ತೆ ಹೇ, ಯಹಾಂ ಪಾಪಾ ಮಮ್ಮಿ ಯಾ ಹಮಾರೇ ಮಾತಾ ಪಿತಾ ಏಕ್ ದೂಸರೆ ಕೆ ಹೆಲ್ಪ್ ಕರ್ತೆ ಹೇ ನಾ ಬಚ್ಚೋ, ಔರ್ ಖಾನಾ ಪಕಾನಾ ಭೀ ಮಾ ಕರ್ತೆ ಹೇ, ಹೇ ನಾ ಪಾಪಾ ಕೆ ಹೆಲ್ಪ್ ಕರ್ತಿ ಹೇ ಮಾತಾ. ಔರ್ ಯದಿ ತುಮ್ನೆ ನಯಾ ದೌರ್ ಫಿಲಮ್ ದೇಖಿ ಹೇ ತೋ ಬತಾವೋ ಕಿ ಯಹ ಗೀತ್ ಫಿಲಮ್ ಮೇ ಕಹಾನಿ ಕಿಸ್ ಮೋಡ್ ಪರ್ ಆತಾ ಹೇ. ಮೇ ಪೆಹ್ಲೇ ಹೀ ಆಪ್ಕೋ ಬೋಲಿ ಜೋ ಪ್ರಾರಂಭ ಮೇ ಹೀ ಸಾಹಿರ್ ಲೂಧಿಯಾನ ಜಿ ಜೋ ಯಹ ಜೋ ಸಾಥಿ ಹಾಥ್ ಬಡಾನಾ ನಯಾ ದೌರ್ ಫಿಲಮ್ ಮೇ ಈ ಗಾನಾಕೋ ಫಿಲ್ಮ್ ಆಯಾ ಹೇ, ಅಂದರೆ ಈ ಹಾಡನ್ನು ಫಿಲಮ್ ಸಾಂಗ್ ಮಾಡಿದ್ದಾರೆ. ಇದನ್ನು ನೀವು ನೋಡಿಬಿಟ್ಟು ಇದು ಯಾವ ಕೆಲಸವನ್ನು ಮಾಡಬೇಕಾದ್ರೆ ಆಮೇಲೆ ಯಾವ ಸಿಚುಯೇಷನಲ್ಲಿ ಈ ಹಾಡನ್ನು ಹಾಕಿದ್ದಾರೆ, ಒಂದೊಂದು ಸಿಚುಯೇಷನ್ಗಳಿಗೆ ಒಂದೊಂದು ಹಾಡು, ದುಃಖ ಇದ್ದಾಗ ಬೇರೆ ರೀತಿ ಹಾಡಾಕ್ತಾರೆ, ಆಮೇಲೆ ಏನಾದರೂ ಕರೇಜ್ ತೊಗೋಬೇಕಂದ್ರೆ ಈ ಥರ ಹಾಡುಗಳನ್ನು ಹಾಕ್ತಾರೆ. ಏನಾದರೂ ಕೆಲಸ ಮಾಡಬೇಕು ಕರೇಜ್ ತೊಗೋಬೇಕು ಅಂದರೆ ಯಾವ ಸಿಚುಯೇಷನ್ಗೆ ರಿಲೇಟೆಡ್ ಆಗಿ ಈ ಹಾಡನ್ನು ಹಾಕಿದ್ದಾರೆ ಅಂತ ನೀವು ಒಂದ್ಸಲ ನೋಡಬೇಕು ಆ ಹಾಡನ್ನು. ನಯಾದೋರ್ ಅಂತ ಹೇಳಿಬಿಟ್ಟು ಫಿಲಮ್. ಯಹಾ ಮುಹಾವರೇಕಿ ದುನಿಯಾ, ಯಹಾ ಜೋ ದಿಯೇ ಹೇ ಜೋ ಸಾರಿ ಕಹಾವಟೋಂಕೆ ದುನಿಯಾ, ಅಕೇಲೆ ಚನಾ ಬಾಡ್ ನಹಿ ಫೋಡಾ ಜಾ ಸಕ್ತಾ, ಫೋಡ್ ಸಕ್ತಾ ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಅಕೇಲ ಚನ ಬಾಡ್ ನಹಿ ಫೋಡ್ ಸಕ್ತಾ, ಇಸ್ಕಾ ಮತ್ಲಬ್ ಕ್ಯಾ ಹೇ ಏಕಿ ಅಕೇಲ ಕ್ಯಾ ಹೋ ಜಾತೆ ಯಹಾ ತಕ್ ಜಾತೆ ಹೇ, ಇಸ್ ಕಹಾವಟ್ ಕಾ ಅರ್ಥ ಕ್ಯಾ ಹೇ ಅಕೇಲ ಥಕ್ ಜಾತಾ ಹೇ, ಜೋ ಅಕೇಲ ವ್ಯಕ್ತಿ ಅಪನೆ ದಮ್ ಪರ್ ಕಿಸಿ ಬಡೇ ಕಾಮ್ ಕೋ ಕರ್ನಾ ಹೇ ತೋ ಓ ಬಹುತಿ ಜಲ್ದಿ ಕ್ಯಾ ಹೋ ಜಾತಾ ಹೇ ಥಕ್ ಜಾತಾ ಹೇ, ಏಸಾ ಯಹಾ ಜೋ ಬೋಲ್ ರಹೆ ಹೇ. ಫಿರ್ ಏಕ್ ಔರ್ ಏಕ್ ಮಿಲಾಕರ್ ಗ್ಯಾರಾ ಹೋತೆ ಹೇ, ಏಕ್ ಔರ್ ಏಕ್ ಕರ್ ಏಕ್ ಮಿಲ್ಕರ್ ಗ್ಯಾರಾ ಹೋನಾ ಕಾ ಮತ್ಲಬ್ ಕ್ಯಾ ಹೇ, ಇಸ್ ಕಹಾವಟ್ ಕಾ ಮತ್ಲಬ್ ಹೇ ಏಕ್ ಔರ್ ಏಕ್ ಮಿಲ್ಕರ್ ಯಹಾ ಕ್ಯಾ ಹೋತಾ ಹೇ ಗ್ಯಾರಾ ಹೋತಾ ಹೇ, ಯಾನಿ ಮೇ ಯಹಾ ಜೋ ಕ್ಯಾ ಹೇ ಏಕ್ ಕಾಮ್ ಮೇ ದೂಸರಂಕೋ ಜುಟ್ನಾ ಚಾಹಿಯೇ ಅಂತ ಹೇಳಿದರೆ ಹೆಲ್ಪ್ ಮಾಡೋದು, ಹೌದಾ? ಅದನ್ನೇ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಏಕ್ ಸೇ ಏಕ್ ಮಿಲ್ಕರ್ ಕಾಮ್ ಕಿಯೇ ತೋ ಯುದ್ಧ ಕಿಯೇ ತೋ ಯುದ್ಧ ಮೇ ವಿಜಯ ಪ್ರಾಪ್ತಿ ಕರ್ ಸಕ್ತಿ ಹೇ, ಏಕ್ ಸೇ ಏಕ್ ಗ್ಯಾರಾ ಏಕ್ ಸೇ ಏಕ್ ಮಿಲ್ಕರ್ ಗ್ಯಾರಾ ಹೋ ಸಕ್ತಿ ಹೇ, ಅಂದರೆ ಒಬ್ಬರು ಒಬ್ಬರು ಸೇರ್ಕೊಂಬಿಟ್ಟು ಎಲ್ಲೇನಾಗುತ್ತೆ, ಏಕ್ ಸೇ ಏಕ್ ಅಂದರೆ ಒಂದು ಒಂದು ಸೇರಿ 11 ಆಗುತ್ತೆ ಅಂತ ಹೇಳ್ತೀವಲ್ವ, ಅದು ಯಾವ ಸಂದರ್ಭದಲ್ಲಿ ಯುದ್ಧ ಮಾಡಬೇಕಾದ್ರೆ ಅಥವಾ ಏನಾದರೂ ಲಾಭ ಮಾಡಬೇಕು ಅಂತಿದ್ದರೆ, ಈಗ ಇನ್ನೊಬ್ಬರು ಪಾರ್ಟ್ನರ್ಗಳು ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿದ್ರು ಅಂದರೆ ಇನ್ನೊಂದು ಸ್ವಲ್ಪ ಬಂಡವಾಳವನ್ನು ಹಾಕ್ಬಿಟ್ಟು ನಾವೇನು ಮಾಡ್ಬೋದು, ಹೆಚ್ಚಿಗೆ ಲಾಭವನ್ನು ಗಳಿಸ್ಬೋದು. ಇಲ್ಲಿ ಇನ್ನೊಬ್ಬರು ಇನ್ನೊಬ್ಬರು ಮಿಲ್ಕೊ ಸೇರ್ಕೊಂಬಿಟ್ಟು ಏನಾಗುತ್ತೆ 11 ಆಯಿತು ಅಂತ ಅರ್ಥದಲ್ಲಿ ಹೇಳ್ತಿದ್ದಾರೆ. ಯಹಾ ಕುಚ್ ಆಪ್ಕೋ ದಿಯೇ ಹೇ ಜೋ ಕಹಾವಟೆ ದಿಯೇ ಹೇ ಹಾಥ್ ಕೋ ಹಾಥ್ನ ಸೂಜನಾ ಬಹುತ್ ಅಂಧೇರ ಹೋನಾ, ಹಾಥ್ ಕೋ ಹಾಥ್ನ ಸೂಜನಾ ಕಾ ಮತ್ಲಬ್ ಕ್ಯಾ ಹೇ ಅಂಧೇರ ಹೋನಾ, ಜೋ ಫಿಲಮ್ ಥಿಯೇಟರ್ ಮೇ ಯಾ ಘರ್ ಮೇ ಜೋ ಬಿಜಲಿ ಗಯೇ ತೋ ಮುಜೆ ಪತಾ ಹಿ ನಹಿ ಚಲಾ ಇಸ್ಲಿಯೇ ಮೇ ಹಾಥ್ ಮೇ ಹಾಥ್ ಸುಜಾಕರ್ ಖಡಾ ಹೋ ಗಯಾ, ಅಂದರೆ ಬಹುತ್ ಅಂಧೇರ ಥಾ ಇಸ್ಲಿಯೇ ವಹಾ ಕುಚ್ ಕಾಮ್ ಕರ್ನೆ ಕೆ ಲಿಯೇ ಮುಜೆ ನಹಿ ಸೂಜಾ ಅಂತ ಹೇಳ್ತಾ ಇರೋದು. ಹಾಥ್ ಸಾಫ್ ಕರ್ನಾ ಯಾನಿ ಚೋರಿ ಕರ್ನಾ, ಮಾರ್ಕೆಟ್ ಮೇ ಕುಚ್ ಲೋಗ್ ಆಕರ್ ಕ್ಯಾ ಹೇ ಮೇರಿ ಬ್ಯಾಗ್ ಕೋ ಹಾಥ್ ಸಾಫ್ ಕರ್ದಿಯೇ. ಹಾಥ್ ಪೈರ್ ಫೋಲ್ನಾ ಯಾನಿ ಡರ್ ಸೆ ಘಬರಾನಾ, ಯಹ ಸಾಪ್ ಕೋ ದೇಖ ಕರ್ ಮೇರಾ ಹಾಥ್ ಪೈರ್ ಫೂಲ್ ಗಯಾ, ವಾಕ್ಯ ಬನಾನೆ ಕೆ ಲಿಯೇ ಬೋಲ್ ರಹೆ ಹೇ. ಹಾಥೋ ಹಾಥ್ ಲೇನಾ, ಹಾಥೋ ಹಾಥ್ ಲೇನಾ ಕಾ ಮತ್ಲಬ್ ಕ್ಯಾ ಹೇ ಜಲ್ದಿ ಸೆ ಕರ್ನಾ, ಕಲ್ ಮೇ ಟೂರ್ ಜಾನೆ ಕೆ ಲಿಯೇ
तैयारी में आज के सारे काम को हाथों हाथ से मैं कर ली। हाथ लगना यानी अचानक मिल जाना। रास्ते में जाने के समय मेरे फ्रेंड मुझे क्या है यहाँ हाथ लगाया, ऐसा हम बोल सकते हैं। हाथ लग गया या रास्ते में जाने के समय मुझे 500 के नोट मेरी हाथ लग गया, अंदरे 100 रुपीस नोट अचानक आगे ननी सिक्तु अंत ಹೇಳಬಹುದು। यहाँ आपको दिए हैं हाथ कड़ी, हाथ और हस्त एक ही शब्द के दो रूप है। नीचे दिए गए शब्दों में हस्त और हाथ छिपे हैं। शब्दों को पढ़कर बताओ कि हाथों का इनमें क्या काम है। ಇಲ್ಲಿ ಎಲ್ಲ ನಿಮಗೆ ಎಲ್ಲದರಲ್ಲೂ ಮೊದಲಿಗೆ ಹತ್ ಹತ್ ಅಂತ ತಗೊಂಡಿದ್ದಾರೆ, ಹಾತ್ ಹಾತ್ ಅಂತ ಅಂದ್ರೆ ಹಾತ್ ಅಂದರೆ ಏನು, ಕೈ, ಕೈಯನ್ನು ತಗೊಂಡೇ ಇಲ್ಲಿ ಹೇಳ್ತಾ ಇದ್ದಾರೆ। ಇದರ ಅರ್ಥ ಏನಾಗುತ್ತೆ ಹಾಗಾದರೆ, ಅಂದರೆ ಇದರಲ್ಲಿ ಇಲ್ಲಿ ಕೊಟ್ಟರೋ ಇದರಲ್ಲಿ ಎಲ್ಲಾದ್ರೂ ಕೈ ಅಂತ ಬರುತ್ತೆ, ಹಾತ್ ಅಂದರೆ ಅರ್ಥ ಹಾತ್ ಹಾತ್ ಹಿತ್ ಐಸಾ ಹಿ ಶಬ್ದೋಂ ಕೋ ಲಿಯೇ ಹೇ। ಲೇಕಿನ್ ಈ ಸಾರೆ ಶಬ್ದೋಂ ಸೇ ಶಬ್ದೋಂ ಕೋ ಜೊ ತಾತ್ಪರ್ಯ ಆತೇ ಹೇ ಉನ್ಮೇ ಹಮ್ ಹಾತ್ ಸೇ ಹಿ ಕಾಮ್ ಕರ್ತೇ ಹೇ ಕ್ಯಾ या नहीं, ऐसे शब्दों को यहाँ लिखना चाहिए। हाथ कड़ी, हाथ कड़ी का मतलब क्या होती है, यहाँ हाथ की खंदाई अंदर हा कई के कोड़ हाकोद अंत हेल्तर इन कई केसते। हतोड़ा, हतोड़ा यानी आप सभी जानते हैं कि जो हतोड़ा यानी आप सभी जानते हैं कि वो भी हाथ के काम से ही ಹ್ಯಾಮರ್ ಹೌದಾ, ಕೈಯಿಂದನೇ ನಾವು ಕೆಲಸವನ್ನು ಮಾಡಬೇಕು। ಹಸ್ತಶಿಲ್ಪ, ಹಸ್ತಶಿಲ್ಪ ಅಂತ ಹೇಳಿದರೆ ಶಿಲ್ಪಕಲೆಯನ್ನು ಮಾಡೋದು, ಅದನ್ನು ಸಹಿತ ನಾವು ಹಾತ್ಗೆ ಸಹಾಯತಾ ಸಹಿ ಕರ್ತೇಹೆ। ಹಸ್ತಕ್ಷೇಪ ಯಹ ಆಗೈ ಜೊ ಹಸ್ತಕ್ಷೇಪ ಕಾ ಮತ್ಲಬ್ ಕ್ಯಾ ಹೈ, ಯಹ ಇಂಟರ್ಫಿಯರ್ ಹೋನಾ, ಯೇ ಕ್ಯಾ ಹೋತಾ ಹೈ ಯಹ, ಇಸ್ಸೆ ಹಾತ್ ಸೇ ಕಾಮ್ ನಹೀ ಹೋತಾ ಹೈ ಇಸ್ ವರ್ಡ್ ಮೇ। ನಿಹತ್ತಾ, ನಿಹತ್ತಾ ಕಾ ಮತ್ಲಬ್ ಹೈ ಜೊ हाथ में जो कोई किसी भी जो हथियार ना होना, अंदरे यावदे रीति आयुधगळु नम्म कैयल्लि इरोदिल्ल अदन्न निहत्य अंत करीतिदारे। हत्कंड, हत्कंड का मतलब क्या है, जो अनुचित एक जो तरीका रहते हैं उनको जो बोलना, ಅಂದರೆ ಏನು ಹೇಳೋದು, ಒಂದು ಉಚಿತವಾದ ದಾರಿಯಲ್ಲಿ ಹೋಗೋದನ್ನು ಏನು ಮಾಡೋದು, ಇಲ್ಲಿ ಕೆಲಸವನ್ನು ಹೇಳೋದಕ್ಕೆ ಏನಂತ ಕರೀತಾ ಇದ್ದಾರೆ, ಏಕ जो तरीका को हम क्या कहते हैं, हथकंडा कहते हैं। और हस्ताक्षर, हस्ताक्षर यानी सिग्नेचर होता। हथकरघा, हथकरघा का मतलब है जो हाथ से करने वाले काम, हम टोकरी को बनाते हैं हाथ से, है ना, जो यहाँ कुछ क्या करते हैं, चरगा काम को करते हैं, चरखा के काम को हाथ से ही करते हैं, ऐसे कामों को हम क्या कहते हैं, हथकरघा कहते हैं। यहाँ इस गीत में पर्वत, शीस, रास्ता, इंसा जैसे शब्दों के प्रयोग हुए हैं, इन शब्दों के प्रचलित रूप लिखो। इलेन हिड़िदरे पर्वत शीस, पर्वत का मतलब क्या है, पर्वत, शीस अंत हेळिद्रे एनु सिर अंत अर्थ, रास्ता अंदरे एनु रास्ता, ಇನ್ಸಾ ಅಂತ ಹೇಳಿದರೆ ಇನ್ಸಾನ್, ಮೇ ಆವಾಗಲೇ ನಿಮಗೆ ಇಲ್ಲಿ ಬರೆದ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು ಅದ್ರದ್ದು ಮೀನಿಂಗ್ ಹೌದಾ। ಫಿರ್ ಕ್ಯಾ ಹೈ ಯಹ, ಜೋ ಯಹ ಅಪನೆ ಆಪ್ ಜೋ ಏಕ ದಿಯೆ ಹೇ, ಕಲ್ ಗೈರೋಂಕಿ ಖಾತಿರ್ಕಿ ಆಜ್ ಅಪನಿ ಖಾತಿರ್ ಕರ್ನಾ, ಇಸ್ ವಾಕ್ಯ ಕೋ ಗೀತಕಾರ್ ಇಸ್ ಪ್ರಕಾರ ಕಹನಾ ಚಾಹತಾ ಹೈ ಕಿ ತುಮ್ನೆ ಕಲ್ ಗೈರೋಂಕಿ ಖಾತಿರ್ ಮೆಹನತ್ ಕಿ ಆಜ್ ಅಪನಿ ಖಾತಿರ್ ಕರ್ನಾ, ಇಸ್ ವಾಕ್ಯ ಮೇ ತುಮ್ ಕರ್ತಾ ಹೈ, जो गीत की पंक्ति में छंद बनाए रखने के लिए हटा दिया गया है, उपर्युक्त पंक्ति में रेखांकित शब्द अपनी का प्रयोग करता है, तुम के लिए हो रहा है, इसलिए यह सर्वनाम है। ऐसे सर्वनाम जो अपने आप के बारे में बताए हैं निजवाचक सर्वनाम कहलाते हैं, जिसका अर्थ अपना होता है। मैं सर्वनाम के चैप्टर में भी आपको यह पार्ट में बोल चुकी हूँ, जो जिन काम अपने आप के लिए खुद के लिए करते हैं, यहाँ उस काम को हम क्या कहते हैं, ऐसे जो शब्दों को अपने आप और खुद बनाना, ऐसे जो शब्दों को क्या कहते हैं हम, यहाँ निजवाचक सर्वनाम कहते हैं, है ना बच्चों, इसी को यहाँ दिए हैं। और फिर यहाँ एक आपको कहानी दिए हैं, इस कहानी को मैं ऐसे ही आपको बोलती हूँ। यहाँ जो कई साल पहले
ओलंपिक खेलों के दौरान एक विशेष दौड़ होने जा रही है, यानी कई साल से पहले, बहुत साल से पहले ही यहाँ ओलंपिक में एक विशेषता विशेष दौड़ होती आ रही है। ऐसा जो दौड़ क्या है कि जो विशेष बच्चों के लिए यानी हैंडीकैप्ड बच्चों के लिए 100 मीटर्स जो रनिंग रेस को यहाँ क्या है कराते हैं, अंदरे और ये ಮಾಡಸ್ತಾರೆ ಇದನ್ನ ರನ್ನಿಂಗ್ ರಸನ ಮಾಡಸ್ತಾರೆ ಯಾರಿಗೆ ಹ್ಯಾಂಡಿಕ್ಯಾಪ್ಡ್ಗಳಿಗೆ ಅಂತ ಹೇಳಿಬಿಟ್ಟು ಮಾಡಿಸ್ತಾರೆ. ಯಹಾ ಏಕ ಕಹಾನಿ ಘಟತಿ ಹೇ ವೋ ಕ್ಯಾ ಹೇ 100 ಮೀಟರ್ ಕಿ ಇಸ್ ದೌಡ್ ಮೇ ಏಕ ಗಜಬ್ ಕಿ ಘಟನಾ ಹುಯಿ. 9 ಪ್ರತಿಭಾಗಿ ಶುರುವಾತ್ ಕಿ ರೇಖಾ ಪರ್ ತಯಾರ್ ಖಡೇ ಥೇ, ಉನ್ ಸಭಿ ಕೋ ಕೋಯಿ ನಾ ಕೋಯಿ ಶಾರೀರಿಕ ವಿಕಲಾಂಗತಾ ಥೀ. ದೇಖಿಯೇ ಏ ಜೋ ಒಲಿಂಪಿಕ್ ಮೇ ಜೋ ಕ್ಯಾ ಹೇ ಯಹಾ ಏಕ ವಿಶೇಷ ದೌಡ್ जो होता आ रहा है बहुत साल से पहले ही, वो 100 किलोमीटर की रनिंग रेस है. ऐसे जो रनिंग रेस में एक बार एक घटना हुआ, वो जो घटना में क्या है 100 मीटर के रनिंग रेस में 9 पार्टिसिपेंट्स थे. वो सारे पार्टिसिपेंट्स अपने अंगों से जो विकलता हुई थी, अंदर और ಏನಾಗಿದ್ರು ಅಂಗವಿಕಲರಾಗಿದ್ರು 9 ಜನನು. इसमें जो दौड़ने के लिए शुरू करते हैं तो एक लड़का, वो भी क्या है यहाँ जो उनका शरीर क्या है विकलांग थे, अंदर अवनिगू सहित ಏನಾಗಿತ್ತು ಒಂದು ಶರೀರದ ಒಂದು ಭಾಗ ವಿಕಲತೆಯಾಗಿತ್ತು, ಅಂದರೆ ಅವನು ಸಹಿತ ಹ್ಯಾಂಡಿಕ್ಯಾಪ್ಡ್ ಆಗಿದ್ದ. ಒಬ್ಬರು ಕೈ ಬಡದ್ಬಿಟ್ಟು ಬಿದ್ದುಬಿಡ್ತಾನೆ. ಬಿದ್ದ ತಕ್ಷಣ ಏನಾಗುತ್ತೆ, ಇಲ್ಲಿ ಅಲ್ಲಿರೋವಂಥ ಓಡ್ತಾ ಇರ್ತಾರಲ್ಲ ಜೊತೆಗೆ ಮಕ್ಕಳು, ಅವರು ಹ್ಯಾಂಡಿಕ್ಯಾಪ್ಸ್ ಆಗಿರ್ತಾರಲ್ವ, ಅವರೆಲ್ಲ ಏನು ಮಾಡ್ತಾರೆ, ಬಂದುಬಿಟ್ಟು ಇವ್ರನ್ನ ಅಲ್ಲಿಂದ ಎತ್ಕೊಂಡು ಹೋಗ್ತಾರೆ. ಈ ಹುಡುಗನ ಎತ್ಕೊಂಡ್ಬಿಟ್ಟು ಏನಾಗಿದೆ, ನೋವಾಯ್ತಾ, ಫಸ್ಟ್ ಏಡ್ ಬಾಕ್ಸ್ ತರಿಸ್ರಿ ಅಂತ ಹೇಳಿಬಿಟ್ಟು ಅವನಿಗೆಲ್ಲ ಇದನ್ನು ಮಾಡಿಸಿ ಎದ್ದು ಕೂರಿಸಿ ಅವನನ್ನು ಜೊತೆಗೆ ಕರ್ಕೊಂಡೋಗಿ, ಅವ್ರ ಮುಂದೆ ಯಾರೂ ಓಡೋದಿಲ್ಲ, ಈ ಹುಡುಗನ ಜೊತೆಗೇನೆ ಎಲ್ಲರೂ ಓಡ್ತಾರೆ. ಸಭಿ ಇಸ್ ಲಡ್ಕಾಕ್ಕೆ ಸಾಥಿ ಜೊ ಇಸ್ ಲಡ್ಕೆಗೆ ಸಾಥಿ ಕ್ಯಾ ಕರ್ತೆ ಹೇ ರನ್ ಕರ್ತೆ ಹೇ ಯಾನಿ ಭಾಗತೆ ಹೇ. ಭಾಗನಾ ಕಾ ಮತಲಬ್ ಕ್ಯಾ ಹೇ, ವೋ 100 ಮೀಟರ್ ತಕ್ ಪಹುಂಚಾನಾ ಹೇ. ಐಸೆ ವೋ ಜಾತೆ ಹೇ, वो सभी एक ही बार पहुंचते हैं, एक ही बार विन होते हैं. इसमें पहला भी नहीं, दूसरा भी नहीं, तीसरा प्राइज़ भी नहीं, अंदर अली फस्ट सेकेंड थर्ड प्राइज अंत इरुत्तल्ल, ई रीति याव प्राइज़ू इल्ल. आ हुडुग बिद्दिर्तानल्ल अवनन्नु सहित ई एल्ल मक्कळन्नु जोते कर्कोंडु होगि ओडुत्तारे, जोते कर्कोंडु होग्तारे रीचिंग तनकनु. आवाग एनागुत्ते इल्ली ಇಲ್ಲಿ ಜಡ್ಜಸ್ ಏನಿರ್ತಾರೆ ಅಲ್ಲಿರೋಂಥ ಎಲ್ಲರೂ ತುಂಬಾ ಆಶ್ಚರ್ಯದಿಂದ ನೋಡ್ತಾರೆ, ಏನಿದು ಒಬ್ರಿಗೂ ಕಾಂಪಿಟೇಷನ್ ಮೈಂಡೇ ಬರಲಿಲ್ವಲ್ಲ, ಇಲ್ಲಿ ನೀವಾಗಿದ್ರೆ ಏನು ಮಾಡ್ತಿದ್ರಿ, ಬಿದ್ದರೆ ಬಿದ್ದ ಅಂತ ಹೇಳ್ಬಿಟ್ಟು ಸುಮ್ಮನೆ ಓಡೋಗಿ ಏನು ಮಾಡ್ತಿದ್ರಿ, ಫಸ್ಟ್ ಬರಬೇಕು ಅಂತ ಫಸ್ಟ್ ಬಂದುಬಿಡ್ತಿದ್ರಿ. ಆದರೆ ನೋಡಿರಿ ಇಲ್ಲಿ ಮಕ್ಕಳು ಅಂಗವಿಕಲ ಮಕ್ಕಳು ಎಲ್ರಿಗೂ ಹೆಲ್ಪ್ ಮಾಡ್ತಾರೆ, ಹೌದಾ, ಆ ಹುಡುಗನ ಹೆಲ್ಪ್ ಮಾಡಿ ಅವರು ಸಹಿತ ಆ ಹುಡುಗನ ಜೊತೆಗೇನೆ ನಿಧಾನವಾಗಿ ಹೋಗಿ ಎಲ್ಲರೂ ಹೋಗಿ ಒಂದೇ ಸಲ ಗುರಿ ಮುಟ್ತಾರೆ. ಆವಾಗ ಇವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಯಾರಿಗೆ ಫಸ್ಟ್ ಪ್ರೈಸ್ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಏನು ಅಂತ ಹೇಳಿಬಿಟ್ಟು ಆವಾಗ ಇವರೇನು ಮಾಡ್ತಾರೆ, ಇವರು ಇದನ್ನೇ ಚೇಂಜ್ ಮಾಡ್ತಾರೆ. ಏನು ಮಾಡ್ತಾರೆ, ಆವಾಗ ಎಲ್ರಿಗೂ ಗೋಲ್ಡ್ ಇದು ಕೊಡಬೇಕು, ಪದಕ ಕೊಡಬೇಕಲ್ವಾ, ಬಂಗಾರ ಪದಕ ಕೊಡಬೇಕು ಎಲ್ರಿಗೂ, ಗೋಲ್ಡ್ ಮೆಡಲ್ ಕೊಡಬೇಕು. ಆದರೆ ಇಲ್ಲಿ ಜಡ್ಜಸ್ ಏನು ಮಾಡ್ತಾರೆ, ಕಮಿಟಿ ಹತ್ರ ಮಾತಾಡಿಬಿಟ್ಟು ಎಲ್ರಿಗೂ ಗೋಲ್ಡ್ ಮೆಡಲನ್ನು ಕೊಡ್ತಾರೆ. ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ 9 ಮಕ್ಕಳಿಗೂ ಸಹಿತ ಗೋಲ್ಡ್ ಮೆಡಲನ್ನು ಕೊಡ್ತಾರೆ. ಅರ್ಥ ಆಯ್ತಾ ಮಕ್ಕಳ? ಇದನ್ನು ನೋಡಿಬಿಟ್ಟು ಅಲ್ಲಿರೋವಂತಹ ಎಲ್ಲ ಏನು ಅಲ್ಲಿಗೆ ಹೋಗಿರ್ತಾರೆ ನೋಡೋದಕ್ಕಂತ ಹೇಳಿಬಿಟ್ಟು ಆಡಿಯನ್ಸು, ಆಮೇಲೆ ಬೇರೆ ಸ್ಪೋರ್ಟ್ಸ್ ಮೆನ್ಗಳು, ಅವರಿಗೆಲ್ರಿಗೂ ಸಹಿತ ಏನಾಗುತ್ತೆ ಇಲ್ಲಿ ತುಂಬಾ ಆಶ್ಚರ್ಯ ಆಗುತ್ತೆ. ಅವ್ರ ಮಾನವೀಯತೆ ಕಂಡುಬಿಟ್ಟು ಅವ್ರ ಮನಸ್ಸು ಕರಗುತ್ತೆ. ಆ ಕಹಾನಿ ಐಸಜೋ ಕಹಾನಿ ಕೋ ಯಹಾ ದಿಯೇ ಹೇ, ಏಕ್ ದೌಡ್ ಐಸಿ ಬಿ ಯಹಾ ದಿಯೇ ಹೇ. ದೇಖೆ ಐಸೆಜೋ ಬಚ್ಚನ್ ಕೇಳಿಯೇ ಜೋ ಒಲಿಂಪಿಕ್ಸ್ ಮೇ 100 ಕಿಲೋಮೀಟರ್ಸ್ जो भाग दौड़ का एक खेल को यहाँ जो कराते आ रहे हैं, अंदर मारता बरता इधर इतना होता आ रहा है. समझ में आए ना बच्चों? ये साथ ही हाथ बढ़ाना, इसका जो एक पदिया है पूरा हो गई. इसके रिलेटेड नोट्स को मैं आपको पीडीएफ में भेजती हूँ. थैंक यू चिल्ड्रन.